स्वामी विवेकानंदर कुरितु अवरन्न कंडवरु हेळिदंत विचारन नोड्ता इद्दीवि इवत्तु गिरीशचंद्र घोष श्री रामकृष्णर गृहस्थ भक्तरल्लि ओब्ब श्री रामकृष्णर गृहस्थ भक्त वलयदल्लि बहळ विशेषवाद स्थानवन्नु पडेदवनु अवन श्रद्धा भक्तिगळिंद अलुगाड़ नंबिक मत हिंदी जीवन मुंदी जीवन बदलाव बगे अदरकू व्यत्यास दृष्टिया श्री रामकृष्ण भक्त वलय गिरीशचंद्र घोष विशेष स्थान पड़ा गिरीश श्री रामकृष्ण शिष्य आ कड़े स्वामी विवेकानंद नरेंद्र श्री रामकृष्णर सन्यासी शिष्यर अग्रगण्य परम परिशुद्धवाद जीवन नडसिद श्री रामकृष्णर के परिचय आद नरेंद्र बहुत इष्टवादे पवित्र चरित्र श्री रामकृष्णर इष्टपट्टिद्दु श्री रामकृष्णर अवनिगोस्कर हातोरीता नोडबेकु अंत बयसता मुख्य कारण पवित्र चरित्र नरेंद्रनिगिंत गिरीश सुमार 20 वर्ष हिरिय बहुत वे स्नेह याकंद्रे केलवु विचारगळल्लि अवरिब्बर व्यक्तित्वदल्लि साम्यते इत्तु इब्बरु कूड मनसल्लि अनिसिद्दन्न हेळोरु इब्बरु कूड समाजक्के अष्टेनु बेले कोट्टवरल्ल सत्यक्के बेले कोट्टवरु समाज निरीक्षिसुवंत व्यवहार निरीक्षिसुवंत नडवळिके इदक्के हेच्चिन बेले कोट्टवरल्ल ना स्वामी विवेकानंद मातन्न ज्ञापिसिकोबेकु इट इस सोसाइटी दट हेज टू पे होमेज टू ट्रुथ एंड नॉट ट्रुथ पेइंग होमेज टू सोसाइटी अंत समाज सत्यक्के बेले कोडबेकु विना सत्य समाजक्कोस्कर एंदु बगबेकु एंदु अड्जस्ट माड्कोबेकु कॉम्प्रमाइज माड्कोबेकु अंतिल्ल हागे इवरिबरु कूड समाज विचार बहुत निर्लक्षत सत्य बे निष्ठुत मनसिगन स्वभाव मुझुमने स्वभाव मत व्यक्तित्व वे गुणी स्नेह इतने वयस अंतर अस्टू कूड़ा स्नेह मत स्नेह कूड़ा बहुत स्वारस्यकर बहुत जीवंतिक वेरी लाइवली सूनकते आड़ो परस्पर उब्रनोर तमाशे मोड़ोर स्नेह तुंदरे आगता मत श्री रामकृष्ण कुरितागि मातनाडुवरु हीगे बहुत ओळ्ळेय स्नेह स्नेह मतुकते परस्पर और सतोष को नोड़वर्गू तुम आनंदते इंत गाढ़ मैत्री भाव इवर अंत नोड़ बैगत हो रो नोड़े अंतर निंदे का परस्पर एंत भक्ति भाव गौरव प्रीति गौरव यह कड़े गिरीशनिगू स्वामी विवेकानंद विचार बेकादष्टु गौरव इत्तु प्रीति इत्तु आ कड़े स्वामी विवेकानंदरिगू कूड गिरीशन विचार अदे बगेय प्रीति गौरव इत्तु अमेरिकदिंद स्वामी विवेकानंदरु भारत के बंद मेले यहा मनेयल्लि उळ्कोतारो आ मनेगे गिरीश कूड बंदिर्तारे अवर गुरुभाई जोते कलकत्तागे मोदलु बंद्रल्ल आ दिन गिरीश नोड़ तक स्वामी विवेकानंद गिरीश नमस्कार मोदे स्वामीजी नमस्कार नमस्कार ननगे अंत स्वामी विवेकानंद बाई गिरीश नमस्कार मतारे
ವಿವೇಕಾನಂದ ವ್ಯಕ್ತಿತ್ವ ಭಾವಿಸಬೇಕು ನಾವು ಗುರುವತ್ ಗುರುಪುತ್ರೇಶು ಅಂತ ಹೇಳಿ ರಾಖಾಲನಿಗೆ ಸ್ವಾಮಿ ಬ್ರಹ್ಮಾನಂದರಿಗೆ ವಿವೇಕಾನಂದ ನಮಸ್ಕಾರ ಮಾಡಿದ್ದಾದರೂ ಅರ್ಥ ಮಾಡ್ಕೊಳ್ಳೋಕ್ಕೆ ಸುಲಭ ಆದರೆ ಗಿರೀಶ ಮಾಡದೇ ಇರುವಂಥ ತಪ್ಪು ಕೆಲಸ ಇಲ್ಲ ಅಂತ ಅವನೇ ಹೇಳ್ಕೊಳ್ತಾ ಇದ್ದಾನೆ ಅಂತಹ ಗಿರೀಶನಿಗೆ ಹೌದು ಇವತ್ತು ಅವನು ಬದಲಾಗಿದ್ದಾನೆ ಶ್ರೀರಾಮಕೃಷ್ಣರ ದಿವ್ಯ ಸಂಪರ್ಕದಿಂದ ಅವನಲ್ಲಿರುವಂತಹ ಕೊಳೆಯೆಲ್ಲ ಹೊರಟೋಗ್ಬಿಟ್ಟಿದೆ ಯಾವ ದೌರ್ಬಲ್ಯವೂ ಅವನು ಕಟ್ಕೊಂಡಿಲ್ಲ ಎಂಬಂತಹ ಸ್ಥಿತಿ ಇದ್ದಾನೆ ಒಬ್ಬ ಸಂತನಂತೆ ಇದ್ದಾನೆ ಆದರೂ ಕೂಡ ಸ್ವಾಮಿ ವಿವೇಕಾನಂದ ಎಷ್ಟು ಸುಲಭವಾಗಿ ಅವನಿಗೆ ಬಾರಿ ಎನಿಸ್ತಾನೆ ಅಂತ ವಿವೇಕಾನಂದರ ನಿರಹಂಭಾವಕ್ಕೆ ಇದೊಂದು ಇನ್ನೊಂದು ಉದಾಹರಣೆ ಮಹಾಪುರುಷರು ಎಷ್ಟು ಸರಳವಾಗಿರ್ತಾರೆ ಮಹಾಪುರುಷರು ಎಷ್ಟು ವಿನಯದಿಂದ ಇರ್ತಾರೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕು ಸೊ ಗಿರೀಶ ಸ್ವಾಮೀಜಿ ಬಗ್ಗೆ ನೆನಪು ಮಾಡಿಕೊಳ್ಳುವಂತಹ ಕೆಲವು ವಿಚಾರಗಳನ್ನು ನೋಡ್ತಾ ಜೊತೆ ಜೊತೆಗೆ ಅವರ ಸ್ನೇಹಭರಿತವಾದ ಸಂಬಂಧವನ್ನು ನೋಡ್ಬೋದು ನಾನು ಆಗಲೇ ಹೇಳಿದಾಗೆ ಬಹಳ ಸ್ವಾರಸ್ಯಕರವಾದಂಥ ಸಂಬಂಧ ಮತ್ತು ಅವರ ಸಂಬಂಧ ಕೇವಲ ಮಾನವೀಯ ಸಂಬಂಧ ಅಲ್ಲ ಆ ಸಂಬಂಧಕ್ಕೆ ಮುಖ್ಯ ಕಾರಣ ಯಾರು ಶ್ರೀರಾಮಕೃಷ್ಣ ಪರಮಹಂಸ ಸೊ ಒಂದು ಆಧ್ಯಾತ್ಮಿಕ ತಳಹದಿಯ ಮೇಲೆ ನಿಂತಹ ಸಂಬಂಧ ಆ ಪ್ರೀತಿಯನ್ನು ಬೆಸರಿದ್ದವರು ಕೂಡ ಸ್ವಯಂ ಶ್ರೀರಾಮಕೃಷ್ಣರೇ ಸೊ ಒಂದು ಕಡೆ ಒಂದು ಆಧ್ಯಾತ್ಮಿಕ ಸಂಬಂಧ ಇನ್ನೊಂದು ಕಡೆ ಮೈತ್ರಿ ಸಂಬಂಧ ಮತ್ತೊಂದು ಕಡೆ ಒಬ್ಬ ಸನ್ಯಾಸಿ ಮತ್ತು ಒಬ್ಬ ಗೃಹಸ್ಥ ಹೇಗಿದ್ರು ಅನ್ನೋದು ಆದರ್ಶದ ದೃಷ್ಟಿಯಿಂದ ನೋಡಿದಾಗ ಹೇಗೆ ಬದುಕಬೇಕು ಅನ್ನೋದನ್ನು ಕೂಡ ಇಲ್ಲಿ ಬೇಕಾದಷ್ಟು ಕಲಿಯೋದಕ್ಕೆ ಸಾಧ್ಯ ಇದೆ ಗಿರೀಶ ಒಂದ್ಸತಿ ನೆನಪು ಮಾಡಿಕೊಳ್ತಾನೆ ಶ್ರೀರಾಮಕೃಷ್ಣರು ಒಂದಿನ ಕಾಳಿಗೆ ನೈವೇದ್ಯ ಮಾಡಿದಂಥ ವಿಶೇಷ ಪ್ರಸಾದವನ್ನು ನರೇಂದ್ರನಿಗೋಸ್ಕರ ಅಂತ ಎತ್ತಿಟ್ಟಿದ್ರಂತೆ ಅವ್ರು ಎತ್ತಿಟ್ಟಿದ್ದು ಬೇರೆಯವ್ರಿಗೂ ಗೊತ್ತಿತ್ತು ಬೇರೆಯವರು ಕೇಳಿದ್ರು ನಮಗೂ ಸ್ವಲ್ಪ ಪ್ರಸಾದವನ್ನು ಕೊಡಿ ಅಂದರೆ ಶ್ರೀರಾಮಕೃಷ್ಣರು ಅದನ್ನು ಯಾರಿಗೂ ಕೊಡಲಿಲ್ಲ ನರೇಂದ್ರ ಬಂದಮೇಲೆ ಅವನು ಪೂರ್ತಿ ತಿನ್ನಿಸಿ ಬಹಳ ಸಂತೋಷಪಟ್ಟರು ಶ್ರೀರಾಮಕೃಷ್ಣರು ಅಂತ ಗಿರೀಶ್ ಹೇಳ್ತಾನೆ ಅದನ್ನು ನೋಡಿರ್ತಾನಲ್ಲ ಅವನು ಆ ದೃಶ್ಯ ಅವನು ಕಂಡಿರ್ತಾನೆ ಶ್ರೀರಾಮಕೃಷ್ಣರು ವಚನವೇದಲ್ಲಿ ನಾವು ನೋಡ್ಬೋದು ಗಿರೀಶ ಮತ್ತು ನರೇಂದ್ರನಿಗೆ ವಾದಕ್ಕೆ ತೊಡಗೋದಕ್ಕೆ ಹೇಳೋ ಇವ್ರಿಗೆ ಅದನ್ನು ನೋಡೋದೇ ಒಂದು ಎಂಟರ್ಟೈನ್ಮೆಂಟ್ ತಮಾಷೆ ಮನೋರಂಜನೆ ಜೊತೆಗೆ ಸುತ್ತಮುತ್ತ ಇರುವವರು ಕೂಡ ಎಷ್ಟೋ ವಿಚಾರಗಳು ಗೊತ್ತಾಗುತ್ತೆ ಅಂತ ನರೇಂದ್ರ ಹೇಗೆ ಸಾಕಷ್ಟು ಓದ್ಕೊಂಡಿದ್ನೋ ಗಿರೀಶ ಕೂಡ ಕಡಿಮೆ ಇಲ್ಲ ಸಾಕಷ್ಟು ಆಂಗ್ಲ ಸಾಹಿತ್ಯವನ್ನು ಸಾಕಷ್ಟು ತತ್ವಶಾಸ್ತ್ರಗಳನ್ನೆಲ್ಲ ಓದಿದ್ದವನು ನರೇಂದ್ರನಷ್ಟು ಅಲ್ಲದೆ ಇದ್ದರೂ ಇವನಲ್ಲೂ ಬೇಕಾದಷ್ಟು ಜ್ಞಾನ ಇತ್ತು ತಿಳುವಳಿಕೆ ಇತ್ತು ಆಮೇಲೆ ಪ್ರಚಂಡ ಬುದ್ಧಿಮತ್ತೆ ಇತ್ತಲ್ಲ ಅವನ ಮೇಧಾಶಕ್ತಿಯ ಕಡಿಮೆ ಇಲ್ಲ ಸೊ ನರೇಂದ್ರ ಜೊತೆಗೆ ಯಾರಿಗಾದರೂ ವಾದ ಮಾಡೋದಕ್ಕೆ ಸಾಧ್ಯ ಇದ್ರೆ ಗಿರೀಶ್ ಒಬ್ಬನೇ ಮುಂದೆ ಹೇಳ್ತಾರೆ ನರೇಂದ್ರನನ್ನ ವಾದದಲ್ಲಿ ಯಾರೂ ಸೋಲಿಸಲಿಲ್ಲ ಒಬ್ಬನೇ ವ್ಯಕ್ತಿ ಇಲ್ಲಿಯವರೆಗೆ ಸೋಲಿಸಿದ್ದು ಅಂದ್ರೆ ಗಿರೀಶ್ ಅಂತ ಇನ್ಫ್ಯಾಕ್ಟ್ ಸ್ವಾಮಿ ವಿವೇಕಾನಂದರೆ ಮಾತನ್ನ ಹೇಳ್ತಾರೆ ಗಿರೀಶ್ ಜಿ ಸಿ ಅಂತ ಕರೆಯೋರು ಸ್ವಾಮೀಜಿ ಜಿ ಸಿ ಅಮೆರಿಕದಲ್ಲೆಲ್ಲ ಎಷ್ಟೋ ಜನ ನನ್ನ ಪ್ರಶ್ನೆಗಳನ್ನು ಕೇಳಿದ್ರು ನನ್ನ ಜೊತೆಗೆ ವಾದದಲ್ಲಿ ತೊಡಗೋದಕ್ಕೆ ಪ್ರಯತ್ನ ಮಾಡಿದ್ರು ಆದರೆ ಯಾರು ಕೂಡ ಎಲ್ಲಕ್ಕೂ ಆಗಲಿಲ್ಲ ಬಹಳ ಬೇಗ ವಿವೇಕಾನಂದ ವಾದವನ್ನು ಒಪ್ಕೋಬೇಕಾಗ್ತಾ ಇತ್ತು ಅರೆ ನೀನೊಬ್ಬ ನೋಡು ನನ್ನ ಸೋಲಿಸ್ದು ಆ ಸೋಲಿಸಿದಂಥ ಪ್ರಸಂಗ ಕೂಡ ಯಾವಾಗ ಅಂತ ಹೇಳಿದ್ರೆ ಶ್ರೀರಾಮಕೃಷ್ಣನೇ ಅವರನ್ನ ಭಾರತದಲ್ಲಿ ತೊಡಗಿಸಿರ್ತಾರೆ ಯಾವಾಗ ನೋಡಿದ್ರು ನರೇಂದ್ರನ ಗೆಲ್ಲೋದು ನರೇಂದ್ರ ವಾದ ಹೇಗೆ ಮಾಡ್ತಾ ಇದ್ದಾನೆ ಶ್ರೀರಾಮಕೃಷ್ಣ ಹೇಳ್ತಾರಲ್ಲ ಎದುರಿಗಿರೋ ವ್ಯಕ್ತಿಯ ಮಾತುಗಳನ್ನ ಕಚಕ್ ಕಚಕ್ ಅಂತ ಕತ್ತರಿಸ್ಬಿಡ್ತಾನ ಅವನು ಅಂತೇಳಿ ಮತ್ತು ನರೇಂದ್ರ ಎಂಥ ಬುದ್ಧಿವಂತ ಅಂತ ಹೇಳಿದ್ರೆ ಹೀಗೂ ಆಗಿ ಮಾಡಬಲ್ಲ ಹಾಗೂ ಆಗಿ ಮಾಡಬಲ್ಲ ಅದಕ್ಕೆ ಬೇಕಾದಷ್ಟು ಆಧಾರಗಳನ್ನು ಪುಸ್ತಕಗಳಿಂದ ಹೇಳಬಲ್ಲ ಪ್ರಚಂಡ ಅಂತ ನರೇಂದ್ರ ಯಾವಾಗಲೂ ಸೋಲಿಸ್ತಾ ಇದ್ದ ಒಮ್ಮೆ ಮಾತ್ರ ಶ್ರೀರಾಮಕೃಷ್ಣರ ಸನ್ನಿಧಿಯಲ್ಲಿ ಇವರಿಬ್ರು ವಾದ ಮಾಡಬೇಕಾದ್ರೆ ಗಿರೀಶ ಗೆದ್ದಂತೆ ಆಮೇಲೆ ಗಿರೀಶನೇ ಹೇಳ್ತಾನೆ ನನಗೆ ಗೊತ್ತು ಠಾಕೂರ್ ನನ್ನ ಸ್ವಲ್ಪ ಕೃಪೆ ಮಾಡಿ ಒಂದ್ಸತಿ ಆದರೂ ನಿಮ್ಗೆ ಎಲ್ಲಿ ಅಂತ ಹೇಳಿ ನನ್ನ ಪರವಾಗಿ ನಿಂತ್ಕೊಂಡ್ರು ಅದಕ್ಕೆ ನಾನು ಗೆದ್ದಿದ್ದು ಅಂತ ಅಂದರೆ ಶಕ್ತಿ ರೂಪದಲ್ಲಿ ಗಿರೀಶನ ಪರವಾಗಿ ನಿಂತದ್ರಿಂದ ನರೇಂದ್ರನನ್ನು ಒಂದೇ ಒಂದ್ಸತಿ ಸೋಲಿಸೋದಕ್ಕೆ ಸಾಧ್ಯ ಆಯಿತು ಅಂತ ಒಂದ್ಸತಿ ಶ್ರೀರಾಮಕೃಷ್ಣರು ಅವತಾರ ಪುರುಷರು ಹೌದೋ ಅಲ್ವೋ ಅಂತ ಸ್ವಾಮಿ ವಿವೇಕಾನಂದರು ಪ್ರಾರಂಭ ಮಾಡ್ತಾರೆ ಏನು ಅಖಂಡ ಅನಂತವಾದಂಥ ಪರಬ್ರಹ್ಮ ಒಂದು ಮನುಷ್ಯ ಶರೀರದಲ್ಲಿ ಹೇಗೆ ತಾನೇ ಬರೋದಕ್ಕೆ ಸಾಧ್ಯ ಆಗುತ್ತೆ ಸಿ ಯಾವುದು ಅನಂತವಾದದ್ದೋ ಅದು ಶಾಂತವಾದ ಒಬ್ಬ ಮನುಷ್ಯನ ಶರೀರದಲ್ಲಿ ಇಟ್ಸ್ ಅಣ್ಣ ಶರೀರದಲ್ಲಿ ಹೇಗೆ ತಾನೇ ಬರೋದಕ್ಕೆ
ಸಾಧ್ಯ ಸಾಧ್ಯನೇ ಇಲ್ಲ ಅಂತ ಗಿರೀಶನು ಬೇಕಾದಷ್ಟು ವಾದ ಮಾಡ್ದ ವಿವೇಕಾನಂದರು ಇಲ್ಲ ಅಂತಲೇ ಹೇಳ್ತಾ ಇದ್ರು ಕೊನೆಗೆ ಗಿರೀಶನಿಗೆ ವಾದದಲ್ಲಿ ಏನು ಹೇಳೋದಕ್ಕೆ ಸಾಧ್ಯ ಆಗಲಿಲ್ಲ ವಾದದ ದೃಷ್ಟಿಯಿಂದ ಆರ್ಗ್ಯುಮೆಂಟ್ ದೃಷ್ಟಿಯಿಂದ ಜೋರಾಗಿ ನೆಲದ ಮೇಲೆ ತನ್ನ ಕೈಯನ್ನು ಜೋರಾಗಿ ತಟ್ಟಿ ಹೇಳ್ತಾನೆ ನಾನು ಹೇಳ್ತಾ ಇದ್ದೀನಿ ಪರಬ್ರಹ್ಮ ಮನುಷ್ಯ ಶರೀರದಲ್ಲಿ ಬರೋದಕ್ಕೆ ಸಾಧ್ಯ ಇದೆ ನಾನು ಕಂಡಿದ್ದೀನಿ ಅದನ್ನ ಶ್ರೀರಾಮಕೃಷ್ಣನಲ್ಲಿ ಅಂತ ಹೇಳ್ತಾನೆ ಅವನು ಹೇಳಿದಂತಹ ದೃಢ ಸ್ವರವನ್ನು ನೋಡಿ ಅವನ ಶ್ರದ್ಧೆಯನ್ನು ನೋಡಿ ವಿವೇಕಾನಂದರು ಸುಮ್ಮನೆ ನಮಸ್ಕಾರ ಮಾಡಿ ಹೋಗ್ಬಿಡ್ತಾರೆ ವಾದ ಮಾಡೋಕ್ಕೆ ಹೋಗೋದಿಲ್ಲ ವಾದಕ್ಕಿಂತ ದೊಡ್ಡದು ಯಾವುದು ಶ್ರದ್ಧೆ ನಂಬಿದಾನಲ್ಲ ಅವನ ಪಾಲಿ ಶ್ರೀರಾಮಕೃಷ್ಣನೇ ಪರಬ್ರಹ್ಮ ಸ್ವರೂಪಿಗಳು ಎರಡನೇ ಮಾತೇ ಇಲ್ಲ ಅವನಿಗೆ ಪರಬ್ರಹ್ಮವೇ ಶ್ರೀರಾಮಕೃಷ್ಣ ರೂಪದಲ್ಲಿ ಬಂದಿದೆ ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರಲ್ಲ ಇವನ ದೃಢವಾದ ನಂಬಿಕೆ ಹೇಳೋದು ಸುಲಭ ನಂಬೋದು ಬಹಳ ಕಷ್ಟ ನರೇಂದ್ರನಿಗೆ ಅವನ ನಂಬಿಕೆ ಅವನಿಗೆ ಗೋಚರ ಆಗುತ್ತೆ ಹಾಗಾಗಿ ಅವನ ನಂಬಿಕೆ ಕೆಡಿಸೋದಕ್ಕೆ ಇಷ್ಟಪಡೋದಿಲ್ಲ ಕೊಂಬಿಡ್ತಾನೆ ನರೇಂದ್ರ ಮುಂದೆ ತನ್ನ ಗುರುಭಾಯಿಗಳ ಜೊತೆಗೆ ಹೇಳ್ತಾನೆ ಸ್ವಾಮೀಜಿ ಹೇಳ್ತಾರೆ ಶ್ರೀರಾಮಕೃಷ್ಣರ ಶಿಷ್ಯ ವಲಯದಲ್ಲಿ ಇಂಥ ಒಬ್ಬ ಭಕ್ತನಾದರೂ ಇದ್ದಾನಲ್ಲ ಇಂಥ ಶ್ರದ್ಧಾವಂತ ಯಾರ ಶ್ರದ್ಧೆ ಯಾರೇನು ಹೇಳಿದ್ರು ಅಲ್ಲಾಡೋದಿಲ್ವೋ ಅಂಥ ಶ್ರದ್ಧಾವಂತ ಇದ್ದಾನಲ್ಲ ನಿಜವಾಗಿ ಇದೊಂದು ವಿಶೇಷವಾದಂಥ ವಿಚಾರ ಅಂತ ಇಡೀ ಶ್ರೀರಾಮಕೃಷ್ಣ ಶಿಷ್ಯವರ್ಗದಲ್ಲಿ ಇಂಥ ಒಬ್ಬ ಗಿರೀಶ ಇರೋದು ಅದ್ಭುತ ಇರುವಂತ ಸ್ವಾಮಿ ವಿವೇಕಾನಂದ ಕೊಂಡಾಡ್ತಾರೆ ಗಿರೀಶನ ನರೇಂದ್ರನ ವ್ಯಕ್ತಿತ್ವ ಎಂಥದ್ದು ಕಾಶಿಪುರದಲ್ಲಿ ಗಿರೀಶ ಮತ್ತೆ ನರೇಂದ್ರ ಧ್ಯಾನ ಕೂತ್ಕೋತಾರೆ ಮರದ ಕೆಳಗೆ ಮಾವಿನ ಮರದ ಕೆಳಗೆ ಹಾಗೆ ಧ್ಯಾನಕ್ಕೆ ಕೂತಾಗ ಸ್ವಲ್ಪ ಹೊತ್ತಿಗೆ ಗಿರೀಶನು ಕೂಡ ಇನ್ನೇನು ಮನಸ್ಸು ಆಳವಾಗಿ ಧ್ಯಾನದಲ್ಲಿ ಮುಳುಗುವಂತೆ ಅನಿಸ್ತಾ ಇರುವಾಗ ಸೊಳ್ಳೆಗಳು ಮುತ್ಕೊಳ್ಳೋಕೆ ಶುರು ಮಾಡುತ್ತೆ ಸೊಳ್ಳೆಗಳನ್ನ ಎಷ್ಟೊತ್ತಂತ ಹೊಡಿತಾ ನೋಡ್ತಾನೆ ಏನ್ ಮಾಡಿದ್ರು ಮತ್ತೆ ಮತ್ತೆ ಬರ್ತಾ ಇತ್ತು ಸರಿ ಬಿಡಿ ಎದ್ದೋಗೋಣ ಅಂತೇಳಿ ಪಕ್ಕದಲ್ಲಿ ಕೂತಿರೋ ನರೇಂದ್ರನನ್ನ ಎಬ್ಸೋಣ ಅಂತ ನೋಡ್ತಾನೆ ಎಬ್ಬಿಸ್ತಾನೆ ಕರೀತಾನೆ ನರೇಂದ್ರನಿಗೆ ಕಿಂಚಿತ್ತು ಬಾಯ ಪ್ರಜ್ಞೆಯೇ ಇಲ್ಲ ಆಮೇಲೆ ಗಿರೀಶ ಗಮನಿಸ್ತಾನೆ ಸೊಳ್ಳೆಗಳು ನರೇಂದ್ರನ ಶರೀರದ ಮೇಲೆ ಹೇಗೆ ಕೂತಿತ್ತು ಅಂದರೆ ಒಂದು ಕಂಬಳಿ ಹೊತ್ಕೊಂಡ್ರೆ ಹೇಗೆ ಕಾಣುತ್ತಲ್ಲ ದೂರದಿಂದ ಅಷ್ಟರ ಮಟ್ಟಿಗೆ ಅವನ ಶರೀರವನ್ನು ಮುತ್ಕೊಂಡ್ಬಿಟ್ಟಿದೆ ಅಂತೆ ಅದೇ ಕಿಂಚಿತ್ತು ಶರೀರ ಪ್ರಜ್ಞೆಯಿಂದ ನರೇಂದ್ರ ಕೂತಿದ್ದಾನೆ ಗಿರೀಶನಿಗೆ ಒಂದೋ ಸೊಳ್ಳೆ ನೋಡಿ ಆಶ್ಚರ್ಯ ಆಗುತ್ತೆ ಎರಡನೇ ಏನು ನರೇಂದ್ರ ಹೇಳ್ತಾ ಇಲ್ಲ ಅಂತ ಭಯ ಆಗುತ್ತೆ ಏನು ಇವನು ಬದುಕಿದ್ದಾನೋ ಅಥವಾ ಯಾವ ಸಮಾಧಿಯಲ್ಲಿ ಲೀನವಾಗ್ಬಿಟ್ಟಿದ್ರು ಏನು ಅಂತ ಅಲುಗಾಡಿಸಿ ಅವನನ್ನು ಎಬ್ಬಿಸ್ಕೊಂಡು ಕರ್ಕೊಂಡು ಹೋಗ್ತಾನಂತೆ ಗಿರೀಶ್ ಅವತ್ತು ಇನ್ನೊಂದಿನ ಗಿರೀಶನ ಮನೆಗೆ ಬಂದಿದ್ದ ನರೇಂದ್ರ ಆದಾಗ ಬರ್ತಾ ಇದ್ದ ಸ್ನೇಹಿತರು ಅಂತ ಹೇಳಿದ್ನಲ್ಲ ಸ್ನೇಹ ಇತ್ತು ಹಾಗಾಗಿ ಭೇಟಿಯಾಗೋರು ಇಲ್ಲ ಅವ್ನು ಥಿಯೇಟರ್ಗೆ ಹೋಗ್ತಾ ಇದ್ದ ಇಲ್ಲ ಗಿರೀಶನ ಮನೆಗೆ ಬರ್ತಾ ಇದ್ದ ಇಲ್ಲ ದಕ್ಷಿಣೇಶ್ವರನ ಭೇಟಿಯಾಗೋರು ಸೊ ಒಂದಿನ ಬಂದಿದ್ದಾನೆ ಗಿರೀಶ ಮಾತಿನ ಸಂದರ್ಭದಲ್ಲಿ ಹೇಳ್ತಾನೆ ಅಲ್ಲಿ ಬಹುಶಃ ನಾಟಕ ಆದ್ಮೇಲೆ ಇರಬೇಕು ಅಲ್ಲಿ ನಾಟಕ ಮಾಡುವವರು ಇರ್ತಾರಲ್ಲ ಆಕ್ಟರ್ಸ್ ಆಕ್ಟ್ರೆಸಸ್ ನಟ ನಟಿಯರು ಅವರೆಲ್ಲ ಅಲ್ಲಿ ಇರ್ತಾರೆ ಗಿರೀಶ ಶ್ರೀರಾಮಕೃಷ್ಣರ ಕೃಪೆಯ ಬಗ್ಗೆ ಕೊಂಡಾಡೋದಕ್ಕೆ ಶುರು ಮಾಡ್ತಾರೆ ನೆನ್ಪಿಟ್ಕೊಳ್ಳಿ ಶ್ರೀರಾಮಕೃಷ್ಣರ ಒಂದು ಭಾವಚಿತ್ರವನ್ನು ಅವನು ಥಿಯೇಟ್ರಲ್ಲಿ ಇಟ್ಟಿದ್ದ ಆ ರಂಗಭೂಮಿ ಹತ್ತು ಮೊದಲು ಎಲ್ಲರೂ ರಾಮಕೃಷ್ಣ ನಮಸ್ಕಾರ ಮಾಡಿ ಹೋಗಿ ನಾಟಕ ಮಾಡೋರು ಎದ್ದು ಬಂದಮೇಲೆ ನಮಸ್ಕಾರ ಮಾಡೋರು ಹಾಗೆ ಅವ್ರು ನಮಸ್ಕಾರ ಮಾಡಿದಾಗ ಗಿರೀಶ ಹೇಳ್ತಾನಂತೆ ನೀವಿನ್ನೇನೂ ಮಾಡಬೇಕಾಗಿಲ್ಲ ಶ್ರೀರಾಮಕೃಷ್ಣನನ್ನ ಪ್ರಾಮಾಣಿಕವಾಗಿ ಕರೀರಿ ಸಾಕು ಅವರಲ್ಲಿ ಶರಣಾಗಿ ಇನ್ಯಾವ ವಿಚಾರದಲ್ಲೂ ನೀವು ಭಯ ಪಡಬೇಕಾಗಿಲ್ಲ ಶ್ರೀರಾಮಕೃಷ್ಣರು ಅನಂತ ಕೃಪಾ ಸಂಪನ್ನರು ಅವ್ರು ಎಂಥ ದಯಾಸಾಗರ ಎಂಥವ್ರ ಮೇಲೂ ಪತಿತರ ಮೇಲೂ ಕೃಪೆ ಮಾಡ್ತಾರೆ ಮೇಲೆತ್ತಾರೆ ಉದ್ಧಾರ ಮಾಡ್ತಾರೆ ಅಂತ ಹೀಗೆ ಹೇಳ್ತಾ ಹೋದ ನರೇಂದ್ರ ಅಲ್ಲಿದ್ದ ನರೇಂದ್ರ ಸ್ವಲ್ಪ ಆದ್ಮೇಲೆ ಹೇಳ್ತಾನೆ ಯಾಕೋ ಅದು ಇಷ್ಟ ಆಗೋದಿಲ್ಲ ಗಿರೀಶನ ಕರ್ಕೊಂಡು ಹೋಗಿ ನರೇಂದ್ರ ಹೇಳ್ತಾನೆ ಜಿ ಸಿ ನೀನು ಯಾಕೆ ಈ ಥರ ಹೇಳ್ತಾ ಇದೀಯಾ ಇದು ಬಹಳ ಅಪಾಯಕಾರಿ ಜನ ಏನು ಮಾಡ್ತಾರೆ ತಪ್ಪು ಮಾಡ್ತಾನೇ ಇರ್ತಾರೆ ಹೇಗೆ ಉದ್ಧಾರ ಮಾಡೋದಕ್ಕೆ ಶ್ರೀರಾಮಕೃಷ್ಣ ಇದ್ದಾರಲ್ಲ ಮೇಲಿದ್ದಾರಲ್ಲ ತಪ್ಪು ಮಾಡೋದು ಶರಣಾಗೋದು ತಪ್ಪು ಮಾಡೋದು ಶರಣಾಗೋದು ಅಂತ ಆಗ್ಬೋದಲ್ಲ ಹಾಗಾಗಿ ನರೇಂದ್ರ ಹೇಳ್ತಾನೆ ಶ್ರೀರಾಮಕೃಷ್ಣರ ನಾಮದ ಮಹಿಮೆ ನನಗೂ ಗೊತ್ತಿದೆ ನನಗೆ ಗೊತ್ತು ಅವ್ರ ಪತಿತರನ್ನ ಮೇಲೆತ್ತದಕ್ಕೆ ಬಂದವರು ಅಂತ ಆದರೆ ನನಗೆ ಪವಿತ್ರತೆಯನ್ನು ಕಂಡ್ರೆ ಬಹಳ ಇಷ್ಟ ನೀನು ಪವಿತ್ರ ಜೀವನದ ಆದರ್ಶವನ್ನು ಬಣ್ಣಿಸಿ ಹೇಳು ನರೇಂದ್ರನ ದೃಷ್ಟಿಕೋನ ನೋಡಿ ಎಷ್ಟು ಚೆನ್ನಾಗಿದೆ
ತಪ್ಪು ಮಾಡಿ ಮಾಡಿ ಶರಣಾಗೋದು ಅದು ಬೇರೆ, ಅಸಹಾಯಕರಾಗಿ ಅದು ಮಾಡೋದು, ಒಂದು ಅಸಹಾಯಕರಾಗಿ ಮಾಡಿದ ತಪ್ಪುಗಳಿಗೋಸ್ಕರ ಶರಣಾಗೋದು ಬೇರೆ. ಅದೇ ನರೇಂದ್ರ ಹೇಳ್ತೇನೆ, ಹಾಗಿದ್ರೆ ನೀನು ಅದನ್ನೇ ಅನುಮೋದಿಸಿದಂತೆ ಆಗುತ್ತಲ್ಲ, ಅದನ್ನು ಹೇಳ್ಬೇಡ ನೀನು. ಪವಿತ್ರ ಜೀವನದ ಆದರ್ಶವನ್ನು ಎಲ್ಲರ ಮುಂದೆ ಇಡು. ನನಗೆ ಪವಿತ್ರತೆ ಅಂದ್ರೆ ತುಂಬಾ ಇಷ್ಟ, ಗಿರೀಶ್ ಹೇಳ್ತಾನೆ. ಅದನ್ನ ಮಾತುಗಳನ್ನು ಹೇಳುವಾಗ ನರೇಂದ್ರನ ಕಣ್ಣುಗಳಲ್ಲಿ ನೀರು ತುಂಬಿಕೊಂಡಿತ್ತು. ಅವನ ದಿವ್ಯವಾದಂತ ರೂಪ, ಆ ಮಾತನ್ನು ಹೇಳುವಾಗ ಹೇಗೆ ಅವನು ನಂಬಳಿಸ್ತಾ ಇದ್ದ ಅನ್ನೋದು ಇನ್ನೂ ನನ್ನ ಕಣ್ಣುಗಳಲ್ಲೇ ಇನ್ನೂ ಕೂಡ ಅದು ಸ್ಪಷ್ಟವಾಗಿ ಹಾಗೆ ನಿಂತಿದೆ ಅಂತ ಗಿರೀಶ್ ಹೇಳ್ತಾನೆ. ಒಂದು ಹೊಸ ದೃಷ್ಟಿಕೋನ, ಆಶ್ಚರ್ಯ ಆಗುತ್ತೆ ಎಷ್ಟು ಚೆನ್ನಾಗಿದೆ ಅಂತ. ವ್ಯಕ್ತಿಗಳಿಗೆ ತಪ್ಪು ಮಾಡಿದ್ರೆ ನಿಮಗೊಂದು ಜಾಗ ಇದೆ ಅಂತ ಹೇಳೋದು, ತಪ್ಪಾದಾಗ ಇದೆ ಅಂತ ಹೇಳೋದು ಎಷ್ಟು ಮುಖ್ಯನೋ, ತಪ್ಪು ಮಾಡದೇ ಇರಿ, ಶುದ್ಧ ಜೀವನ ನಡೆಸಿ ಅಂತ ಹೇಳೋದು ಕೂಡ ಅಷ್ಟೇ ಮುಖ್ಯ ಅಂತ. ಮತ್ತೊಂದು ದಿನ ಗಿರೀಶನ ಮನೆಯಲ್ಲಿ ನರೇಂದ್ರ ಕುಳಿತಿದ್ದಾನೆ. ಹಾಗೆ ಕೂತ್ಕೊಂಡಿರುವಾಗ ಏನೋ ಆಲೋಚನೆ ಮಾಡ್ತಾ ಅಂತರ್ಮುಖಿ ಆಗ್ಬಿಟ್ಟ ಸಂಪೂರ್ಣ. ಅವನಿಗೆ ಹೊರಗಡೆ ಜಿ ಸಿ ಮನೇಲಿ ಇದ್ದೀನಿ ಇದ್ದಾನೆ ಎಲ್ಲ ಗೊತ್ತಾಗ್ತದೆ, ಕೆಲ ಕಾಲ ನೋಡಿದ್ರೆ ಗೊತ್ತಾಗ್ತಾ ಇದೆ. ಸಂಪೂರ್ಣ ಅಂತರ್ಮುಖಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದಾನೆ. ಇವನಿಗೆ ಆಶ್ಚರ್ಯ ಆಗುತ್ತೆ ಜಿ ಸಿ ನರೇಂದ್ರನ ನೋಡಿ ಎಷ್ಟು ಸುಲಭವಾಗಿ ಇವನ ಮನಸ್ಸು ಒಳಗೋಗ್ಬಿಡುತ್ತೆ, ಜಗತ್ತನ್ನು ಮರ್ತೋಗ್ಬಿಡುತ್ತೆ, ಪ್ರಪಂಚದ ಪರಿವೆಯಿಂದನೆ ಇವನು ಎಷ್ಟು ಬೇಗ ಹೀಗೆ ಕೂತ್ಕೊಂಡ್ಬಿಡ್ತಾನಲ್ಲ ಅಂತ. ಸ್ವಲ್ಪ ಹಾಗೆ ಮೌನವಾಗಿ ಸ್ವಲ್ಪ ಸಮಯ ಕಳೀತು. ಆಮೇಲೆ ನರೇಂದ್ರ ಮೈತಾಳಿ ಹೇಳ್ತಾನೆ, ಜಿ ಸಿ ನನಗೆ ಭಗವತ್ ಸಾಕ್ಷಾತ್ಕಾರ ಖಂಡಿತ ಆಗುದಿಲ್ಲ ಅಂತ. ಇವನು ಆಶ್ಚರ್ಯ ಆಯ್ತು, ಯಾಕೆ ಹೀಗೆ ಹೇಳ್ತಾ ಇದ್ದಾನೆ ನೋಡು, ನಾನು ಎಲ್ಲವನ್ನೂ ಬಿಟ್ಟಿದ್ದೀನಿ, ಎಲ್ಲವನ್ನೂ ತ್ಯಾಗ ಮಾಡಿದ್ದೀನಿ, ಎಲ್ಲವನ್ನೂ ಮರ್ತಿದ್ದೀನಿ, ಆದರೆ ಆ ದಕ್ಷಿಣೇಶ್ವರದ ಹುಚ್ಚು ಬ್ರಾಹ್ಮಣನ ಮಾತ್ರ ಮರೆಯೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತ. ಅವರೇ ದೇವರಲ್ವಾಗಿದ್ರೆ ಯಾಕೆ ಅವ್ರಿಗೆ ಮರಿಬೇಕಿತ್ತು ಅಂತ ನಮ್ಗೆ ಅನಿಸ್ಬೋದು. ಆದರೆ ಬಹುಶಃ ನರೇಂದ್ರ ನಿರಾಕಾರ ರೂಪದ ಪರಮಾತ್ಮನ ಮೇಲೆ ಧ್ಯಾನ ಮಾಡ್ತಾ ಇದ್ದಂಥ ಸಂದರ್ಭ ಇರ್ಬೋದು. ಹಾಗೆ ನಿರಾಕಾರ ಬ್ರಹ್ಮನ ಮೇಲೆ ಧ್ಯಾನ ಮಾಡುವಾಗ ಈ ಶ್ರೀರಾಮಕೃಷ್ಣರ ರೂಪ ಮತ್ತೆ ಮತ್ತೆ ಬರ್ತಾ ಇದ್ರೆ ಹೇಗೆ ಮಾಡೋಕ್ಕೆ ಸಾಧ್ಯ? ಹಾಗಾಗಿ ಎಲ್ಲವನ್ನೂ ಬಿಟ್ಟೆ, ಮನೆ ಬಿಟ್ಟೆ, ಸಂಬಂಧಗಳು ಬಿಟ್ಟೆ, ಸ್ನೇಹ ಬಿಟ್ಟೆ, ಓದ್ತಾ ಇದ್ದಾದರೆ ಎಲ್ಲ ಬಿಟ್ಟ ಲೌಕಿಕವಾದ್ದು. ಆದರೆ ಧ್ಯಾನಕ್ಕೆ ಕೂತಾಗ ಈ ದಕ್ಷಿಣೇಶ್ವರದ ಹುಚ್ಚು ಬ್ರಾಹ್ಮಣ, ದಿ ಮ್ಯಾಡ್ ಬ್ರಾಹ್ಮನ್ ಆಫ್ ದಕ್ಷಿಣೇಶ್ವರ ಅಂತ ಹೇಳ್ತಾನೆ, ಅವರು ಮಾತ್ರ ಮುದ್ದೆ ಬರ್ತಾ ಇರ್ತಾರೆ, ಸಾಧ್ಯನೇ ಇಲ್ವಲ್ಲ. ಏ ಸಂದರ್ಭದಲ್ಲಿ ನಾವು ಗಿರೀಶನ ಮಾತನ್ನು ನೆನಪು ಮಾಡ್ಕೋಬೇಕು. ನಮ್ಮ ಕಡೆ ಹೇಳ್ತಾನು, ಶ್ರೀರಾಮಕೃಷ್ಣನ ಸೇವೆ ಮಾಡೋದು ಸುಲಭ, ಶ್ರೀರಾಮಕೃಷ್ಣನ ಪೂಜೆ ಮಾಡೋದು ಸುಲಭ, ಶ್ರೀರಾಮಕೃಷ್ಣನನ್ನು ಮರೆಯೋದು ಬಹಳ ಕಷ್ಟ ಆಗುತ್ತೆ. ಹಾಗೆ ಪ್ರವೇಶ ಮಾಡಬೇಕು ಭಗವಂತನ ಹೃದಯದಲ್ಲಿ ಅಂತ, ಮರೆಯೋಕ್ಕೇ ಸಾಧ್ಯ ಆಗಬಾರ್ದು ಅಂತ. ಮತ್ತು ಶ್ರೀರಾಮಕೃಷ್ಣನ ವ್ಯಕ್ತಿತ್ವ ಆಗಿತ್ತು, ಅಷ್ಟು ಪ್ರಭಾವಶಾಲಿ, ಸಚ್ ಅನ್ ಇಂಟೆನ್ಸ್ ಪರ್ಸನಾಲಿಟಿ, ಅವರ ಪ್ರೀತಿ ಮರೆಯೋದಕ್ಕೆ ಸಾಧ್ಯ ಇಲ್ಲ, ಅವ್ರ ವ್ಯಕ್ತಿತ್ವನ ಹಾಗಿರ್ತಾ ಇತ್ತು ಅಂತ. ಗಿರೀಶನ ಹತ್ರ ನರೇಂದ್ರ ಆಗಾಗ ಅವನ ಮನಸ್ಸಿನ ಭಾವನೆಗಳನ್ನೆಲ್ಲ ಹೇಳ್ಕೊಳ್ತಾ ಇದ್ದ. ಅವನ ಮಟ್ಟದಲ್ಲಿ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಗಿರೀಶನಿಗಿತ್ತು ಅಂತ ಹೇಳಿದ. ಆ ಮೇಧಾವಿ ಅವನು ಕೂಡ ಸಾಮಾನ್ಯನಲ್ಲ, ಅವನ ಜೀವನದಲ್ಲಿ ನಾವು ನೋಡ್ತೀವಿ, ಒಂದೇ ಸಮಯದಲ್ಲಿ ನಾಲ್ಕು ಸೆಕ್ರೆಟರಿಗಳನ್ನು ಇಟ್ಕೊಂಡು ನಾಲ್ಕು ನಾಟಕಗಳನ್ನ ಒಟ್ಟೊಟ್ಟಿಗೆ ಡಿಕ್ಟೇಟ್ ಮಾಡ್ತಾ ಇದ್ದವನು. ಇವನು ಒಂದು ಡೈಲಾಗ್ ಹೇಳೋದು, ಅವ್ನು ಬರ್ಕೊಳ್ಳೋಷ್ಟು ಇನ್ನೊಬ್ಬರು ಇನ್ನೊಂದು ನಾಟಕ ಟೈಲ, ಇನ್ನೊಮ್ಮೆ ಇನ್ನೊಂದು ಯೋಚನೆ ಮಾಡಿ ಒಂದು ನಾಟಕ ಬರೆಯೋಕ್ಕೆ ಎಷ್ಟು ತಿಂಗಳುಗಳು ಬೇಕಾಗುತ್ತೋ, ಒಂದೇ ಸಮಯದಲ್ಲಿ ಅಂಥ ಮೇಧಾವಿ. ಸೊ ನರೇಂದ್ರನಿಗೆ ಇವನತ್ರ ಹೇಳ್ಕೊಳ್ಳೋಕ್ಕೆ ಇಷ್ಟ ಆಗುತ್ತೆ, ಅವನಿಗೆ ಅರ್ಥ ಆಗುತ್ತೆ. ನರೇಂದ್ರ ಗಿರೀಶನಿಗೆ ಎಲ್ಲ ರೀತಿಯಲ್ಲೂ ಕೂಡ ಅರ್ಥ ಆಗುವಂತಹ ವ್ಯಕ್ತಿತ್ವ ಅವನಿದೆ ಅಂತ. ಸೊ ಒಂದಿನ ನರೇಂದ್ರ ಲಾ ಎಕ್ಸಾಮ್ಗೆ ಅಂತ ಹೇಳಿ ದುಡ್ಡು ಕಟ್ಟಿದ್ದಂತೆ, ಮಾರ್ಗದಿಂದ ಇದಕ್ಕೆ ಅವನು ಅನ್ಸೋಕ್ಕೆ ಶುರುವಾಯ್ತಂತೆ. ಏನು ಮಾಡ್ತಾ ಇದ್ದೀನಿ ನಾನು, ಇನ್ನು ಈ ಎಕ್ಸಾಮ್ ಎಲ್ಲ ಬರ್ಕೊಂಡು ಶ್ರೀರಾಮಕೃಷ್ಣ ಹತ್ರ ಬಂದು ನಾನು ಏನು ಪಡ್ಕೊಳ್ಳಿಲ್ವಲ್ಲ, ಶ್ರೀರಾಮಕೃಷ್ಣ ಎಷ್ಟು ಕಾಲ ಇರ್ತಾರೋ ಏನೋ ಅಂತ ಹೇಳಿ ಹಾಗನ್ನಿಸ್ತಾ ಇಲ್ವೋ. ಮನೆಯಿಂದ ನೇರ ಕಾಶೀಪುರ ಉದ್ಯಾನವನದಲ್ಲಿ ಶ್ರೀರಾಮಕೃಷ್ಣ ಇದ್ರು, ಅಲ್ಲಿ ಓಡೋದು ಅಂತ ರಸ್ತೆ ಓಡೋಡೋಡೋಡು ಹೋಗ್ತಾರೆ ರಸ್ತೆಯಲ್ಲಿ, ನಡು ರಸ್ತೆಯಲ್ಲಿ ನೋಡಿದಂಥ ಅತುಲ ಗಿರೀಶನ ತಮ್ಮ, ಅವನು ಅತುಲ್ ಚಂದ್ರ ಘೋಷ್ ಅಂತ. ಅವನು ಕೇಳ್ತಾನೆ, ಏನು ನರೇಂದ್ರ ಯಾಕೆ ಓಡ್ತಾ ಇದ್ದೀಯಾ, ಏನಾಯ್ತು ಅಂತ ಕೇಳಿದ್ರೆ ನರೇಂದ್ರ ಹೇಳ್ತಾನಂತೆ, ಮೈ ಐ ಹ್ಯಾಸ್ ಡೈಡ್, ನನ್ನಲ್ಲಿರುವಂತಹ ನಾನು ಸತ್ತೋಯ್ತು, ನಾನು ಅಹಂ ಭಾವ ಸತ್ತೋಯ್ತು. ನಾನು ಅಂತಿದ್ರೆ ತಾನೇ ಎಕ್ಸಾಮ್ ಬರೀಬೇಕು, ಇನ್ನೇನೋ ಮಾಡಬೇಕು, ಇನ್ನೇನೋ ಮಾಡಿ ಪಡ್ಕೋಬೇಕು, ಜೀವನದಲ್ಲಿ ಮಾಡಬೇಕು, ಯಾರಿಗೋಸ್ಕರ
ಆಶೀರ್ವಾದ ಇದ್ದಂತ ಸಂದರ್ಭದಲ್ಲಿ ನರೇಂದ್ರ ಯಾವ ಮಾತನ್ನು ಸುಮ್ಮನೆ ಹೇಳುವನಲ್ಲ, ಉತ್ಪ್ರೇಕ್ಷೆ ಮಾಡಿಯೂ ಹೇಳುವವನಲ್ಲ. ಅವನಾಗಿ ಹೇಳ್ತಾ ಇದ್ದಾನೆ, ನನ್ನಲ್ಲಿರೋ ಅಹಂಕಾರ ಇವತ್ತು ಸತ್ತೋಯ್ತು. ಅಹಂಕಾರ ಅಂದ್ರೆ ನಾನು ಅಂತ ಹೇಳುವಂತ ಕಲ್ಪನೆಯೇ, ನಾನೊಬ್ಬ ಪ್ರತ್ಯೇಕ ವ್ಯಕ್ತಿ, ನನಗೊಂದು ಹೆಸರಿದೆ, ನನ್ನೊಂದು ವ್ಯಕ್ತಿತ್ವ ಇದೆ, ನಾನು ಪ್ರತ್ಯೇಕವಾಗಿ ಜಗತ್ತು ಜೀವಿಸ್ತಾ ಇದ್ದೀನಿ, ಈ ಈ ಈ ಕಲ್ಪನೆನೇ ಇಲ್ಲವಾಗೋಯ್ತು ಅಂತ. ಗಿರೀಶ್ ಚಂದ್ರ ಘೋಷ್ ಬುದ್ಧದೇವ ಚರಿತ ಅಂತ ಹೇಳಿ ಒಂದು ನಾಟಕವನ್ನ ಬರೆದಿರ್ತಾನೆ. ಆ ನಾಟಕವನ್ನ ನರೇಂದ್ರ ನೋಡಿ ಬಹಳಷ್ಟು ಸ್ಫೂರ್ತಿ ಪಡ್ಕೊಂಡಿರ್ತಾನೆ. ಬುದ್ಧನ ವೈರಾಗ್ಯವನ್ನು ಕಂಡು, ಬುದ್ಧನ ತ್ಯಾಗವನ್ನು ಕಂಡು ಗಿರೀಶ್ ಚಂದ್ರ ಘೋಷ್ ನಾಟಕಗಳನ್ನು ಅದ್ಭುತವಾಗಿ ಬರೀತಾ ಇದ್ದ. ಅದರಲ್ಲೂ ಧಾರ್ಮಿಕ ಆಧ್ಯಾತ್ಮಿಕ ನಾಟಕಗಳನ್ನು ಸಾಮಾಜಿಕವಾಗಿ ಬರ್ತಿದ್ದಾನೆ, ಆದರೆ ಅವನ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ನಾಟಕಗಳು ಅದ್ಭುತವಾದ ಪ್ರಭಾವ ಬೀರಿದ್ರು. ಶ್ರೀರಾಮಕೃಷ್ಣ ಬಂದು ನೋಡಿದ, ಶಾರದಾದೇವಿ ನೋಡಿದ, ನರೇಂದ್ರ ಕೂಡ ಅದನ್ನ ನೋಡಿ ಸಂತೋಷ ಪಡ್ತಾ ಇದ್ದ. ಸೊ ಆ ನಾಟಕದಲ್ಲಿ ಬಹಳ ಸುಂದರವಾದಂಥ ಒಂದು ಹಾಡನ್ನ ಬರೆದಿರ್ತಾನೆ ಗಿರೀಶ್. ಎಲ್ಲಿಂದ ಬಂದ್ವಿ ನಾವು, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಬಂದ್ವಿ, ಏನನ್ನ ಮಾಡಕ್ ಹೊರಟಿದ್ದೀವಿ, ಈ ಜೀವನದ ದಾರಿ ನಮ್ಮನ್ನು ಎಲ್ಲಿ ಕೊಂಡೊಯ್ಯುತ್ತೆ ಏನು ಗೊತ್ತಿಲ್ಲವಲ್ಲ, ತೇಳ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ. ನಿಜವಾಗಿಯೂ ಇದರ ಸಾರ ಏನು, ಅದಕ್ಕೋಸ್ಕರ ಮಾಡ್ತಾ ಇದ್ದೀವಿ ಈ ಸಾರವಿಲ್ಲದಂತ ಆಟವನ್ನ, ನಾಟಕವನ್ನ ಯಾಕೆ ಮಾಡ್ತಾ ಇದ್ದೀವಿ ನಾವು? ಒಂದ್ಸತಿ ನಗ್ತೀವಿ, ಒಂದ್ಸತಿ ಅಳಿತೀವಿ. ಈ ತಾತ್ಕಾಲಿಕವಾದ ಜೀವನ, ಇವತ್ತಿದ್ದೀವಿ ನಾಳೆ ಇಲ್ಲ ಎಂಬಂತ ಈ ಜೀವನದಲ್ಲಿ ಯಾಕೆ ನಾವು ಇದ್ದೀವಿ ಅಂತಲೇ ಗೊತ್ತಿಲ್ಲ. ಓ ಮನುಷ್ಯ, ಓ ಮನಸ್ಸೆ, ಒಳಗಿರೋ ಅಂತರ್ಯಾಮಿಗೆ ಎಚ್ಚೆತ್ಕೋ ಎಚ್ಚೆತ್ಕೋ, ಹೀಗೆ ಮರಬೇಡ, ಮತ್ತೆ ಮತ್ತೆ ಭ್ರಮೆಗೆ ಒಳಗಾಗ್ಬೇಡ, ಎಚ್ಚೆತ್ಕೋ ಅಂತ ಹೇಳಿ ಕರೆ ಕೊಡುವಂತಹ ಒಂದು ಸುಂದರವಾದ ಹಾಡು. ನರೇಂದ್ರ ಇದನ್ನ ಆಗಾಗ ಹಾಡ್ಕೊಳ್ಳುವಂತೆ. ಅವನ ತಮ್ಮ ಮಹೇಂದ್ರನಾಥ ದತ್ತ ಬರೀತಾನೆ, ಮನೆಯಲ್ಲಿ ನರೇಂದ್ರ ರಾತ್ರಿ ಭಾವ ತುಂಬಿ, ಅವನಲ್ಲೂ ಆ ಭಾವ ಬರೋದಲ್ಲ, ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡ್ತಾ ಇದ್ದೀನಿ, ಏನನ್ ಪಡ್ಕೋಬೇಕಾಗಿದೆ, ಸತ್ಯವನ್ನು ಅರಸಿ ಹೋಗ್ಬೇಕಲ್ಲ. ಸಿದ್ಧಾರ್ಥ ಅಂತೂ ಅದನ್ನ ಹಾಡ್ದ ಅಂತ ಹೇಳಿ ಸಿದ್ಧಾರ್ಥನ ಬಾಯಲ್ಲಿ ಈ ಕವನವನ್ನು ಬರೆದಿಟ್ಟಿದ ಗಿರೀಶ್. ನರೇಂದ್ರಗೂ ಅದೇ ಭಾವ, ಅವನ ಮನೆಯಲ್ಲಿ ರಾತ್ರಿ ಹಾಡ್ಕೊಳ್ಳೋದಂತೆ ಪದೇ ಪದೇ. ಮಹೇಂದ್ರನಾಥ ದತ್ತ ನರೇಂದ್ರನ ತಮ್ಮ ಬರೀತಾನೆ, ನಮ್ಮ ಮನೆಯಲ್ಲಿ ಎಷ್ಟೋ ಜನ ಎದ್ದಿರೋ ರಾತ್ರಿ ಅವನ ಸುಮಧುರವಾದ ಕಂಠದಲ್ಲಿ ಭಾವಭರಿತವಾದ ರೀತಿಯಲ್ಲಿ ಅವನು ಹಾಡನ್ನು ಹಾಡ್ತಾ ಇರೋದನ್ನು ಕೇಳೋದಕ್ಕೆ ನಮ್ಮ ಮನೆಯಲ್ಲಿ ಎದ್ದಿದ್ದು ಕೇಳಿಸ್ಕೊಳ್ಳೋರು ಅಂತ ಭಾಳ ಒಂದು ಕೊಡೆಯಲ್ಲಿ ಹಾಡ್ಕೊಳ್ಳೋ ಅದನ್ನ ನಾವೆಲ್ಲ ಕೇಳಿಸ್ಕೊಳ್ತಾ ಇದ್ವಿ ಅಂತ ಮಹೇಂದ್ರನಾಥ ದತ್ತ ಬರೀತಾನೆ. ಆಮೇಲೆ ಗಿರೀಶ್ ಚಂದ್ರ ಘೋಷ್ ಇನ್ನೊಂದು ನಾಟಕ ಬರೀತಾನೆ, ಬೆಲ್ಲೋಮಂಗಲ ಅಂತ, ಬಹಳ ಅದ್ಭುತವಾಗಿ ಬರೆದಿರ್ತಾನೆ. ಅವನ ನಾಟಕದ ಸಾರಾಂಶವನ್ನ ಸ್ವಾಮೀಜಿ ಅಮೆರಿಕದ ಒಂದು ಕಥೆಯ ರೂಪದಲ್ಲಿ, ಬೆಲ್ಲೋಮಂಗಲ ಅನ್ನೋ ಕಥೆಯನ್ನ ಹೇಳ್ತಾರೆ. ಸರಳವಾದ ಕಥೆ ಆದರೂ ಅದನ್ನು ಸ್ವಲ್ಪ ಬೆಳೆಸಿ ತುಂಬಾ ಚೆನ್ನಾಗಿ ಬರೆದಿರ್ತಾನೆ ಗಿರೀಶ್. ಬೆಲ್ಲೋಮಂಗಲ ಅಂದ್ರೆ ನಾವು ಸಾಮಾನ್ಯ ತುಳಸಿದಾಸರ ಜೀವನ ನೋಡ್ತೀವಿ ಅಂತ ಬರುತ್ತೆ, ಪತ್ನಿಯನ್ನ ನೋಡೋದಕ್ಕೆ ಅವರು ಮಳೆ ಬರುವಾಗ ದಾಟಿ ಹೋದ್ರು ಅಂತ. ಆ ಬೆಲ್ಲೋಮಂಗಲ ಅಂತ ಹಾಗೆ ಒಬ್ಬ ಇದ್ದ, ಅವನು ತಾನು ನೋಡ್ಬೇಕಾಗಿರುವಂತಹ ಆ ಮಹಿಳೆಯನ್ನು ನೋಡೋದಕ್ಕೆ ಅಂತ ಹೇಳಿ ರಾತ್ರಿ ಅವತ್ತು ಹೋಗೋಕೆ ಆಗಿರಲ್ಲ, ಕತ್ಲಾಗ್ಬಿಟ್ಟಿರುತ್ತೆ, ಜೋರು ಮಳೆ ಪ್ರಾರಂಭ ಆಗುತ್ತೆ, ನದಿ ದಾಟಬೇಕಾಗಿದೆ, ದೋಣಿಗಳಿಲ್ಲ. ಆದರೂ ಕೂಡ ಅವನು ಕತ್ಲಲ್ಲಿ ಏನೋ ಒಂದು ಮರ ತೇಳ್ಕೊಂಡು ಬರ್ತಾ ಇದೆ, ಮರದ ಒಂದು ದೊಡ್ಡ ತುಂಡು ಅಂತ ಹೇಳಿ ಅದ್ರ ಮೇಲೆ ಇಟ್ಕೊಂಡು ಹೇಗೋ ದಾಟ್ಕೊಂಡು ಹೋಗ್ತಾನೆ. ಆ ಮಹಿಳೆಯ ಕೋಣೆ ಹೋಗ್ಬೇಕು, ಬಾಗಿಲು ಹಾಕಿದೆ ಅಂತ ಹೇಳಿ ಕಿಟಕಿಯಲ್ಲಾದ್ರೂ ಹೋಗ್ಬೇಕು ಅಂತ ನೋಡಿದ್ರೆ ಒಂದು ಹಗ್ಗ ಕಾಣಿಸುತ್ತೆ, ಅದನ್ನ ಹೊತ್ಕೊಂಡು ಹೋಗಿ ಬೀಳ್ತಾನೆ. ಆಮೇಲೆ ಏನು ನೋಡಿದ್ರೆ ಗೊತ್ತಾಗುತ್ತೆ, ಅದು ಹಗ್ಗ ಅಲ್ಲ, ಅದು ಹಾವಾಗಿತ್ತು. ಹಾವು ಬಿಲದೊಳಗೆ ತಲೆಯನ್ನಿಟ್ಟ ಮೇಲೆ ಯಾರಾದ್ರೂ ಹಾಕಿ ಹಿಡಿದ್ರೆ ಬಹಳ ಗಟ್ಟಿಯಾಗಿ ಹಾಗೆ ಹಿಡ್ಕೊಳ್ತಂತೆ, ಹತ್ಬೋದಂತೆ. ಆಮೇಲೆ ಏನು ದುರ್ವಾಸನೆ ಬರ್ತಾ ಇದೆ ನಿನ್ನ ಹತ್ರ ಏನು ಅಂತ ಹೇಳಿ ನದಿದೊಳಗೆ ಹೋಗಿ ನೋಡಿದ್ರೆ ಅದು ಮರ ಅಲ್ಲ, ಅದು ಸತ್ತೇನ. ಅದರ ಪ್ರಜ್ಞೆಯೂ ಇಲ್ಲ ಅವನು ಆಗ ಹೋಗ್ತಾನೆ. ಆಗ ಆಕೆ ಬೈತಾಳೆ, ನನಗೋಸ್ಕರ ನೀನು ಯಾಕೆ ಹೀಗೆ ಬಂದೆ, ನನಗೋಸ್ಕರ ಯಾಕೆ ಇಷ್ಟು ಪ್ರೀತಿಯನ್ನು ಕೊಡ್ತಾ ಇದೆಯಾ, ಭಗವಂತನ ಕೋರು, ಭಗವಂತನೇ ನಿನ್ಗೆ ಸಿಕ್ಬಿಡ್ತಾನೆ ಮನಸ್ಸನ್ನು ಕೊಟ್ಟಾಗ ಅವನು ಸಂಪೂರ್ಣ ಬದಲಾಗ್ತಾನೆ ಅಂತ. ಆಮೇಲೆ ಕಥೆ ನೀನು ಸ್ವಲ್ಪ ಬೆಳೆಸಿದಾನೆ. ಆದರೆ ನರೇಂದ್ರನಿಗೆ ಆ ನಾಟಕವನ್ನು ನೋಡಿದ ಮೇಲೆ ಅವನು ಎಷ್ಟು ಪ್ರಭಾವಿತನಾದ ಅಂದರೆ, ನಾಟಕ ಮುಗಿದ ತಕ್ಷಣ ನರೇಂದ್ರ ಇದ್ದ
ತಂಬೂರಿಯನ್ನು ತೆಗೆದುಕೊಂಡು ಭಾವಭರಿತನಾಗಿ ಭಜನೆಗಳನ್ನು ಹಾಡೋಕೆ ಶುರು ಮಾಡಿದಂತೆ. ಹಾಡುಗಳನ್ನು ಹಾಡ್ತಾ ಹಾಡ್ತಾ ಕಣ್ಣೀರು ಸುರಿಸ್ತಾ ಇದ್ದಾನೆ. ಸುತ್ತಮುತ್ತ ಇದ್ದ ಎಲ್ಲರೂ ಕೂಡ ಅವನ ಭಾವವನ್ನು ನೋಡಿ ಬೆರಗಾಗಿ ಹೋಗ್ತಾರೆ. ಅವತ್ತು ಅಸಾಮಾನ್ಯವಾದಂತಹ ನಾಟಕಗಳನ್ನು ನೋಡುವಂತ ಥಿಯೇಟರ್ ಒಂದು ದೇವಸ್ಥಾನವೇ ಆಗಿ ಹೋಯ್ತು. ಅಷ್ಟು ಘನೀಭೂತವಾದಂತಹ ಒಂದು ಆಧ್ಯಾತ್ಮಿಕ ವಾತಾವರಣ ಅಲ್ಲಿ ನಿರ್ಮಾಣ ಆಗುತ್ತೆ. ನರೇಂದ್ರ ಹಾಡುಗಳನ್ನು ಒಂದಾದ್ಮೇಲೆ ಒಂದು ಹಾಡ್ತಾ ಇರ್ಬೇಕಾದ್ರೆ ಇದರಿಂದ ಅಲ್ಲಿದ್ದಂತಹ ನಟಿಯರು ಎಲ್ಲರೂ ನೋಡಿದ್ರು. ಆಗಿನ ಕಾಲದಲ್ಲಿ ನಾಟಕಗಳನ್ನ ಕುಲೀನ ಮನೆಯಿಂದ ಹೆಣ್ಮಕ್ಳು ಮಾಡ್ತಾ ಇರಲಿಲ್ಲ. ಸಾಮಾನ್ಯವಾಗಿ ದಾರಿ ತಪ್ಪಿದವ್ರು ಪತಿತರು ಅಂಥವ್ರು ಮಾತ್ರನೇ ಪಬ್ಲಿಕ್ ಅಲ್ಲಿ ಆ ರೀತಿಯಲ್ಲಿ ಪ್ರದರ್ಶನ ಮಾಡ್ಕೊಳಕ್ ಸಾಧ್ಯ ಅಂತ ಅಂತವ್ರೆ ಬರೋರು. ಹಾಗಾಗಿ ನಾಟಕಗಳನ್ನ ನೋಡೋಕ್ಕೆ ಸಜ್ಜನರು ಕೂಡ ಸಂತರು ಇರಲಿ ಒಳ್ಳೆಯವರು ಅಂತ ಅನ್ಸ್ಕೊಂಡ್ರು ಕೂಡ ಹೋಗ್ತಾ ಇರಲಿಲ್ಲ ಅನ್ನೋ ಅಷ್ಟು ಮಟ್ಟಿಗೆ ಇತ್ತು. ಅಂಥದ್ದಕ್ಕೆ ಶ್ರೀರಾಮಕೃಷ್ಣ ಹೋಗಿದ್ರು. ಯಾಕೆ ಗಿರೀಶನ ನಾಟಕಗಳನ್ನು ತನ್ನ ಆಧ್ಯಾತ್ಮಿಕ ಚೈತನ್ಯ ಇಲ್ಲ ನೋಡಿ ಶ್ರೀರಾಮಕೃಷ್ಣ ಎಷ್ಟು ಕೊಂಡಾಡ್ತಾರೆ ಗಿರೀಶನ. ಅವನೊಳಗೆ ಆ ಭಾವನೆಗಳು ಇರಲಿಲ್ಲ ಅನ್ನೋದು ಬರೆಯೋದಕ್ಕೆ ಸಾಧ್ಯವೇ ಇರಲಿಲ್ಲ. ಎಂಥೆಂಥ ಭಾವನೆಗಳಿವೆ. ಸಾಕು ನಿಲ್ಲಿಸ್ಬಿಡ್ತೀನಿ ಅಂದಾಗ ಶ್ರೀರಾಮಕೃಷ್ಣ ಹೇಳ್ತಾರೆ ನಿಲ್ಲಿಸ್ಬೇಡ ಮುಂದುವರಿಸು. ನಿನ್ನಲ್ಲಿ ಅದ್ಭುತವಾದ ಭಾವನೆಗಳು ಏನೇನು ಬರುತ್ತೋ ಅದೆಲ್ಲ ಬರಲಿ, ಅದರಿಂದ ಎಷ್ಟೋ ಜನರಿಗೆ ಪ್ರಯೋಜನ ಆಗುತ್ತೆ. ನೀನು ನಾಟಕಗಳನ್ನು ಬರೆಯೋದ್ರ ಮೂಲಕ ಕೂಡ ಜಗನ್ಮಾತೆಯ ಕೆಲಸವನ್ನೇ ಮಾಡ್ಬೋದು, ಒಳ ಸಂದೇಶವನ್ನೇ ನೀನು ಜನರಿಗೆ ಕೊಡೋದಕ್ಕೆ ಸಾಧ್ಯ ಇದೆ, ಮುಂದುವರಿಸು ಅಂತ ಶ್ರೀರಾಮಕೃಷ್ಣ ಹೇಳಿರ್ತಾರೆ. ಸೊ ಈ ನಟಿಯರೆಲ್ಲ ಯಾರಿದ್ರೋ ಅವರು ಕೂಡ ಮುಂದೆ ಶ್ರೀರಾಮಕೃಷ್ಣ ಶರಣಾಗಿ ಉದ್ಧಾರ ಆಗುತ್ತಾರೆ. ಅವರು ಅನೇಕ ತಾರಾಸುಂದರಿ ವಿನೋದಿನಿ ಅವರೆಲ್ಲ. ಸೊ ಆ ಮಹಿಳೆಯರು ನರೇಂದ್ರ ಹಾಡಿ ಹೋದ್ಮೇಲೆ ಗಿರೀಶನಿಗೆ ಮಾರ್ನೇ ದಿನ ಗಿರೀಶನಿಗೆ ಬೈತಾರಂತೆ. ಮೊದಲು ದೂರದಲ್ಲಿ ನಿಂತ್ಕೊಂಡು ಕೈ ಮುಗಿದ್ಕೊಂಡು ನರೇಂದ್ರ ಹಾಡೋದನ್ನು ಕೇಳಿರ್ತಾರೆ. ನರೇಂದ್ರನಿಗೆ ಸಮಯ ಪ್ರಜ್ಞೆಯೇ ಇಲ್ಲಿ ಹಾಡ್ತಾ ಇದ್ದಂತೆ ಅವನು. ಆಮೇಲೆ ಗಿರೀಶ ಕೊನೆಗೆ ತಂಬೂರಿಯನ್ನು ನರೇಂದ್ರನಿಂದ ಕಿತ್ಕೊಂಡು ಅವನನ್ನ ಸಾರೋಟಿನಲ್ಲಿ ಕೂರಿಸ್ಕೊಂಡು ಹೋಗಿ ಮನೆಗೆ ಬಿಟ್ಟು ಬಂದಿರ್ತಾನಂತೆ. ಅಷ್ಟರ ಮಟ್ಟಿಗೆ ನರೇಂದ್ರ ತನ್ಮಯನಾಗಿರ್ತಾನ. ಭಾವನೆ ಭಗವಂತ ಬೇಕು ಭಗವಂತ ಬೇಕು. ಆ ವಿಲ್ಲಮಂಗಲ ನಾಟಕದಲ್ಲಿ ಏನಾಗುತ್ತೆ, ಅವನು ಮತ್ತೆ ಸಾಕಷ್ಟು ಸಾಧನೆ ಮಾಡ್ತಾನೆ, ಎಲ್ಲ ಬಿಟ್ಟು ತ್ಯಾಗ ಮಾಡಿ ಅವ್ರು ಸಾಧನೆ ಮಾಡ್ತಾನೆ. ವಯಸ್ಸು ಆಗಿರುತ್ತೆ. ಅಂತಹ ಸಂದರ್ಭದಲ್ಲಿ ಒಂದ್ಸತಿ ಮತ್ತೆ ಅವನ ಮನಸ್ಸು ಯಾರೋ ಒಬ್ಬರು ನನ್ನ ಮಹಿಳೆಯನ್ನು ನೋಡಿ ಸ್ವಲ್ಪ ಚಂಚಲ ಆಗುತ್ತೆ. ಆಗ ಅವನ ಮನಸ್ಸಿಗೆ ಅವನು ಅನ್ಕೊಳ್ತಾನೆ ತಾನು ಕೊಟ್ಕೊಳ್ಳೋ ಶಿಕ್ಷೆ ಏನು ಅಂದ್ರೆ ಅದೇ ಮಹಿಳೆ ಹತ್ರ ಹೋಗಿ ತಲೆಯಲ್ಲಿ ಇರುವಂತಹ ಕೂಜಲು ಹಾಕೊಂಡಿರುವಂತಹ ಹೇರ್ ಪಿನ್ಗಳನ್ನು ಕೊಡು ಅಂತ ಹೇಳಿ ತೆಗೆದುಕೊಂಡು ಅವನ ಕಣ್ಣಿಗೆ ಚುಚ್ಕೋತಾನೆ. ಇನ್ ಯಾವತ್ತೂ ಈ ತಪ್ಪು ಮಾಡಬಾರ್ದು, ಇನ್ನೇನಿದ್ರು ಭಗವದ್ ದರ್ಶನವನ್ನ ಅದು ಅಂತರಂಗದಲ್ಲಿ ಮಾತ್ರ ಮಾಡ್ಕೊ ನೀನು ಅಂತ ಹೇಳಿ ಹಾಗೆ ಮಾಡ್ಕೊಂಡಿರ್ತಾನೆ ಅಂತ. ಸೊ ನರೇಂದ್ರನಿಗೆ ಎಷ್ಟು ಪ್ರಭಾವಿತನಾಗಿರ್ತಾನಂದ್ರೆ ಅವನ ಪ್ರಜ್ಞೆಯೇ ಇಲ್ಲ. ಗಿರೀಶ್ ಅವನು ಕೂರಿಸ್ಕೊಂಡು ಮನೆಗೆ ಬಿಟ್ಟು ಬರ್ತಾನೆ. ಮಾರ್ನೆ ದಿನ ಈ ನಟಿಯರು ಗಿರೀಶನ ಬೈತಾರೆ, ನೀನು ಈ ಥಿಯೇಟರ್ಗೆ ಅಂಥ ವ್ಯಕ್ತಿಗಳನ್ನೆಲ್ಲ ಕರ್ಕೊಂಡ್ಬರ್ಬೇಡ, ಅವನು ಸಾಮಾನ್ಯನೆಲ್ಲ, ನಮ್ದು ಅವನ ಮನಸ್ಸು ಮೊದಲೇ ಚಂಚಲ. ಅವನನ್ನು ನೋಡಿ ನಮ್ಮಲ್ಲಿ ಏನಾದ್ರೂ ತಪ್ಪು ಭಾವನೆ ಅಕಸ್ಮಾತ್ ಜಾಗೃತ ಆಗಿದ್ರೆ ಈಗ ಈ ಜನ್ಮ ಅಂತೂ ನಮ್ದು ಹಾಳಾಗಿ ಹೋಗ್ಬಿಟ್ಟಿದೆ, ತಪ್ಪು ದಾರಿಯಲ್ಲಿ ಇದ್ದೀವಿ, ಇನ್ನು ಮುಂದಿನ ಜನ್ಮಗಳನ್ನು ಹಾಳು ಮಾಡ್ಕೊಂಡ್ಬಿಡ್ತೀವಿ ನಾವು. ಅಂತಹ ಪುಣ್ಯಾತ್ಮರನ್ನ ಅಂತಹ ಪವಿತ್ರಾತ್ಮರನ್ನ ದಯವಿಟ್ಟು ಇಲ್ಲಿಗೆ ಕರ್ಕೊಂಡ್ಬರ್ಬೇಡ ಅಂತ ಹೇಳಿ ಗಿರೀಶನ ಬೈತಾರಂತೆ ನಟಿಯರು. ನರೇಂದ್ರನ ವ್ಯಕ್ತಿತ್ವ ಹೇಗೆ ಗೋಚರವಾಗಿರ್ಬೇಕು ಭಾವಿಸ್ಬೇಕು ನಮ್ದಲ್ವಾ, ಎದುರುಗಿರೋರಿಗೆ ಏನಂತ ಅನ್ಸಿರ್ಬೇಕು, ಹೇಗೆ ಅನ್ಸಿರ್ಬೇಕು. ಸುಮ್ ಸುಮ್ಮನೆ ಏನು ಶ್ರೀರಾಮಕೃಷ್ಣ ನರೇಂದ್ರ ಹಾಡಿದ್ರೆ ಸಮಾನಸ್ಥರಾಗ್ತಾ ಇದ್ರು ಅಂತ ಮತ್ತೆ ಮತ್ತೆ ನೋಡ್ತೀವಿ. ಯಾವ ಗಾಢ ಭಾವದಿಂದ ಅವನು ಹಾಡ್ತಾ ಇದ್ದಿರ್ಬೇಕು, ಅವನು ಹಾಡಿದಾಗ ಹೇಗೆ ವಾತಾವರಣ ನಿರ್ಮಾಣ ಆಗ್ತಾ ಇದ್ದಿರಬಹುದು ಅನ್ನೋದನ್ನ ಊಹಿಸ್ಬೇಕಷ್ಟೇ. ನಾವು ಊಹಿಸಿ ಅರ್ಥ ಮಾಡುವ ಪ್ರಯತ್ನ ಮಾಡ್ಬೇಕು. ಗಿರೀಶ್ಚಂದ್ರನಿಗೆ ಒಬ್ಬ ಪುಟ್ಟ ಮಗು ಇತ್ತು, ಎರಡನೇ ಹೆಂಡತಿ ಕಡೆಯಿಂದ. ಶ್ರೀರಾಮಕೃಷ್ಣ ತುಂಬಾ ಸತಾಯಿಸಿ ಕೇಳ್ಕೊಂಡಿರ್ತಾನೆ, ನೀವು ನನ್ನ ಮಗು ಆಗಿ ಹುಟ್ಟು ಬರ್ಬೇಕು, ನನ್ನ ಮಗನ ಹುಟ್ಟು ಬರ್ಬೇಕು, ತುಂಬಾ ಸತಾಯಿಸಿರ್ತಾನೆ. ಆಮೇಲೆ ಅವನಿಗೆ ಒಬ್ಬ ಮಗ ಹುಟ್ಟಿರ್ತಾನೆ, 3 ವರ್ಷ ಮಾತ್ರ ಇರ್ತಾನೆ ಅವನು. ಬಹಳ ವಿಶೇಷವಾಗಿರ್ತಾನೆ, ಏನು ಮಾತಾಡೋದಿಲ್ಲ, ಬೇರೆ ಮಕ್ಕಳ ಥರ ಬೇರೋದಿಲ್ಲ ಅವನು.
ಶ್ರೀರಾಮಕೃಷ್ಣ ಫೋಟೋ ನೋಡಿ ಯಾವಾಗ ಬೇಕು ಬೇಕು ಅನ್ನೋನಂತೆ, ಫೋಟೋ ಕೊಟ್ಬಿಟ್ರೆ ಸುಮ್ಮನೆ ಬಿಡೋನಂತೆ. ಭಕ್ತರ ಜೊತೆ ಮಾತ್ರ ಹೋಗ್ತಾ ಇದ್ದ ಇದ್ದಂತೆ, ಉಳಿದ ರಾಮಚಿಕರ ಜೊತೆ ಹೋಗ್ತಾ ಇರಲಿಲ್ಲ ಅಂತೆ. ಒಂದಿನ ಶ್ರೀರಾಮಕೃಷ್ಣರ ಭಾವಚಿತ್ರ ತೋರಿಸಿ ತುಂಬಾ ಅಳ್ತಾನು, ಏನು ಏನು ಅಂತ ಹೇಳಿ ಭಾವಚಿತ್ರ ಬೇಕೇನು ಅಂತ ತೆಕ್ಕೊಳಕ್ ಹೋದ್ರೆ ಆ ಭಾವಚಿತ್ರಕ್ಕೆ ಹಿಂದ್ಗಡೆ ತುಂಬಾ ಇದುವೆ ಬಂದ್ಬಿಟ್ರೆ, ಆಮೇಲೆ ಇವೆಲ್ಲ ಶುಚಿ ಮಾಡಿ ಇಟ್ಟಿರ್ತಾರೆ. ಅದಾದ್ಮೇಲೆ ಈ ಹುಡುಗನ ಕಾಯಿಲೆ ಬರುತ್ತೆ. ಎಷ್ಟೆಷ್ಟು ವೈದ್ಯರಿಗೆ ತೋರಿಸಿದ್ರು ಕೂಡ ಸರಿ ಹೋಗುದಿಲ್ಲ. ಗಿರೀಶ ಒಂದಿನ ನರೇಂದ್ರನ ಹತ್ರ ಹೇಳ್ತಾನ, ನನ್ನ ಪ್ರಯತ್ನ ಎಲ್ಲ ಆಗೋಯ್ತಪ್ಪ, ನನ್ನ ಮಗು ಉಳಿತಾನೆ ಅಂತ ಹೇಳೋದಾದ್ರೆ ನನ್ನ ಮಗನ ನಾನು ಯಾರಿಗಾದ್ರೂ ಕೊಟ್ಬಿಡೋಕ್ಕೂ ಸಿದ್ಧನಿದ್ದೀನಿ, ಇನ್ಯಾರಿಗೂ ಕೊಟ್ಬಿಡಿ, ಬೇರೆ ಕಡೆ ಇದ್ರೆ ಅವ್ನು ಚೆನ್ನಾಗಿರ್ತಾನೆ ಅಂತ ಹೇಳೋದಾದ್ರೆ ನಾನು ಕೊಟ್ಬಿಡೋಕ್ಕೂ ಸಿದ್ಧನಿದ್ದೀನಿ ಅಂತ ಹೇಳಿ ಆಮೇಲೆ ನರೇಂದ್ರನ ಕೇಳ್ಕೊಳ್ತಾನೆ, ಅವನಿಗೆ ಸನ್ಯಾಸ ದೀಕ್ಷೆಯನ್ನು ಕೊಡು, ಅವನನ್ನು ನಿಮ್ಮ ಸನ್ಯಾಸ ಸಂಘದಲ್ಲಿ ಸೇರಿಸ್ಕೋ ಅಂತ ಹೇಳಿ ನರೇಂದ್ರ ಆಗ ಸ್ವಾಮೀಜಿ ಆಗ ಆ ಮಗುವಿನ ಕಿವಿಯಲ್ಲಿ ಪ್ರೇಷ ಮಂತ್ರವನ್ನ ಉಚ್ಚರಿಸ್ತಾರೆ. ಉಚ್ಚರಿಸಿ ಉಳಿದ ಏನೋ ಕೆಲಸಗಳನ್ನೇನೋ ಮಾಡಕ್ಕೆ ಹೋಗುವಷ್ಟರಲ್ಲಿ ಇವಾಗ ಅಲ್ಲೇ ದೇಹ ಬಿಡ್ತಾನೆ. ಈ ಘಟನೆಯನ್ನು ಕೂಡ ಗಿರೀಶನೇ ಹೇಳ್ಕೊಡ್ತಾನೆ. ಇನ್ನು ಅವರ ಸಂಬಂಧ ಬಹಳ ಸ್ವಾರಸ್ಯವಾಗಿತ್ತು ಅಂತ ನಾನು ಹೇಳಿದೆ. ಒಂದಿನ ಬಲರಾಮ ಬಸು ಮನೆಯಲ್ಲಿ ಇವರಿಬ್ಬರಿಗೂ ಕೂಡ ಊಟಕ್ಕೆ ಬರೆಸಿದ್ದಾರೆ, ಪಕ್ಕಪಕ್ಕನೆ ಕೂತಿದ್ದಾರೆ. ಊಟ ಎಲ್ಲ ಆದ್ಮೇಲೆ ಮಾವಿನ ಹಣ್ಣನ್ನ ಬರ್ಸಿದ್ರು, ಇಬ್ಬರಿಗೂ ಮಾವಿನ ಹಣ್ಣನ್ನು ಬರ್ಸಿದ್ರು. ಗಿರೀಶನ ತಟ್ಟೆಗೆ ಒಳ್ಳೆ ಮಾವಿನ ಹಣ್ಣೆಲ್ಲ ಸಿಹಿಯಾದ ಮಾವಿನ ಹಣ್ಣಿನ ಹೊರಗೆ ಬಿತ್ತು. ನರೇಂದ್ರನ ತಟ್ಟೆಗೆ ಹುಳಿಯಾಗಿದ್ದೇ ಬಿತ್ತಂತೆ, ಮತ್ತೆ ಮತ್ತೆ ಬರ್ಸ ಹಂಗೆ ಬಿತ್ತಂತೆ. ಆಗ ನರೇಂದ್ರ ಹೇಳ್ತಾನೆ, ಜಿ ಸಿ ಏನಿದ್ರು ನಿನಗೆ ಮಾತ್ರ ಎಲ್ಲ ಸಿಹಿಯಾಗಿ ಸಿಗ್ತಾ ಇದೆ, ಏನಾದ್ರೂ ಮೊದಲೇ ವ್ಯವಸ್ಥೆ ಮಾಡ್ಕೊಂಡಿದ್ಯಾ, ನಿನಗೆ ಮಾತ್ರ ಸಿಹಿಯಾಗಿ ಬಡಿಸ್ಬೇಕು, ನನಗೆ ಹೀಗೆ ಬಡಿಸ್ಬೇಕು ಅಂತ ಹೇಳಿ. ಆಗ ಗಿರೀಶ ಹೇಳ್ತಾನೆ, ನಾವು ಎಷ್ಟಾದ್ರೂ ಗೃಹಸ್ಥರಪ್ಪ, ನಾವು ಭೋಗಿಸೋದಕ್ಕೆ ಬಂದಿರೋರು, ನೀವು ಭಿಕ್ಷುಕರಲ್ವ, ಉಳಿಯೋದಾದ್ರೂ ಸಿಕ್ತಲ್ಲ ಸಂತೋಷ ಕೊಡು, ಇಷ್ಟಾದ್ರೂ ಸಿಕ್ತು ನಿನ್ ಭಾಗ್ಯಕ್ಕೆ ಅಂತ ಅನ್ಕೋ ಅಂತೇಳಿ ತಮಾಷೆ ಮಾಡಿ ಅಂದ್ರೆ ಇಬ್ರು ಪೂರ್ವಕವಾಗಿ ನಕ್ಕು ಸುಮ್ಮನಾಗ್ತಾರೆ. ಗಿರೀಶನ ಹೇಳ್ತಾನೆ, ನಾವು ಹೀಗೆ ವಾದ ಮಾಡ್ತಾ ಇದ್ವಿ, ನರೇಂದ್ರ ವಾದದಲ್ಲಿ ಎತ್ತಿದ ಕೈ ಹೇಳಲೇಬೇಕಾಗಿಲ್ಲ, ನಾನು ಏನು ಕಡಿಮೆ ಆಗಿರಲಿಲ್ಲ, ಸ್ವಲ್ಪ ಚೆನ್ನಾಗೆ ವಾದ ಮಾಡ್ತಾ ಇದ್ದೆ, ಹಾಗಾಗಿ ಅವನ ಜೊತೆ ವಾದ ಮಾಡೋದು ಅವ್ನು ಖುಷಿಯಾಗೋದು, ಸಣ್ಣ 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 ವಿಚಾರಗಳು ಸಿಕ್ಕರು ಕೂಡ ಏನಾದರೂ ಒಂದು ಹೇಳಿನೇ ಸುಮ್ಮನಾಗಬಾರಂತ. ಗಿರೀಶ ಸ್ವಲ್ಪ ಸುಮ್ಮನೆ ಇದ್ದು ಆಮೇಲೆ ನರೇಂದ್ರ ಹೇಳ್ತಾನೆ, ಅದು ಯಾವ ಶುಭಗಳಿಗೆ ನಾವು ಭೇಟಿಯಾದರೂ ಗೊತ್ತಿಲ್ಲ ನರೇಂದ್ರ, ಯಾವಾಗ ನೋಡಿದ್ರೂ ನಾವು ಪರಸ್ಪರ ಆಡ್ಕೊಳ್ತಾ ಇರ್ತೀವಿ, ಪರಸ್ಪರ ಆರ್ಗ್ಯೂ ಮಾಡ್ತಾ ಇರ್ತೀವಿ ಅಂತೇಳಿ ಆಮೇಲೆ ಗಿರೀಶ ಹೇಳ್ತಾನೆ. ಆದ್ರೆ ನರೇಂದ್ರ ಸಿಕ್ಕಮೇಲೆ ಅವನ ಜೊತೆ ಒಂದ್ಸತಿ ಏನಾದ್ರೂ ವಾದ ಮಾಡಿಲ್ಲ ಅಂದ್ರೆ ನನ್ನ ಸಮಾಧಾನ ಇರ್ತಾ ಇರಲಿಲ್ಲ, ಒಂದ್ಸತಿ ಅವನ ಜೊತೆ ವಾದ ಮಾಡಿದ್ರೆ ಏನೋ ಹೃದಯದ ಭಾರ ಇದಂತ ಅನುಭವ ನನಗೆ ಆಗ್ತಾ ಇತ್ತು. ನರೇಂದ್ರನಂತವ್ರಿಗೆ ಜಗತ್ತಿನಲ್ಲಿ ಸಿಗೋದಕ್ಕೆ ಸಾಧ್ಯ ಇಲ್ಲ ಅಂತ ಗಿರೀಶ ಹೇಳ್ತಾನೆ. ಅವನ ಜೊತೆ ಮಾತಾಡೋದೇ ಸಂತೋಷ ಆಗೋದು, ಒಳಗೆಲ್ಲ ಅವನು ಮಧುರ, ಒಳಗೆಲ್ಲ ಬಹಳ ಒಳ್ಳೆಯ ಭಾವನೆಗಳು, ಹೊರಗಡೆ ಮಾತ್ರ ಅವನು ಸ್ವಲ್ಪ ಖಡಕ್ ಅಷ್ಟೆ, ಹೊರಗಡೆ ಮಾತ್ರ ಮಾತು ಬಹಳ ನೇರ ಅಂತ. ಮಹೇಂದ್ರನಾಥದತ್ತ ನರೇಂದ್ರನ ತಮ್ಮ, ಅವನು ಹೇಳ್ತಾನೆ ನರೇಂದ್ರನ ಜೊತೆಗೆ ಯಾರಿಗಾದ್ರೂ ವಾದ ಮಾಡೋಕ್ಕೆ ಶಕ್ತಿ ಇದೆ ಆ ಗಿರೀಶ ಒಬ್ಬನೇ, ಅವನಿಗೆ ಮಾತ್ರ ಇರ್ತಾ ಇತ್ತು. ಅವ್ರು ಹೇಗೆ ವಾದ ಮಾಡೋರಂತ ಮಾತಾಡ್ತಾ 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 ಅವ್ರು ವಾದ ಮೇಲಕ್ಕೆ ಹೋಗೋದಂತ ಇತ್ತರ, ಏನು ಎಕ್ಸೈಟ್ಮೆಂಟ್ ಅಂತ ಇರುತ್ತಲ್ಲ ಹಾಗೆ ಹೋಗೋದು. ಗಿರೀಶ, ಏ ಸುಮ್ಮನೆಪ್ಪ ಸಾಕು, ನೀನು ನಿನ್ನ ಮಾತು, ನೀನೇನೊಬ್ಬ ಭಿಕ್ಷುಕ, ನೀನೇನು ಅಲೆಮಾರಿ ಸನ್ಯಾಸಿ, ನೀನು ಏನು ತಾನೇ ಹೇಳ್ತೀಯ ಅಂತ. ಆಗ ಸ್ವಾಮಿ ವಿವೇಕಾನಂದರು ಹೇಳೋರಂತೆ, ಏ ನೀನೇನು, ನೀನೊಬ್ಬ ದೊಡ್ಡ ಜೋಕರು, ನಾಟಕಗಳನ್ನು ಮಾಡ್ಕೊಂಡಿದ್ದೀಯ, ಅಲ್ಲಿ ಬೇರೆ ಎಂದಿಂದಾನು ಕರ್ಕೊಂಡ್ಬಂದು ನಾಟಕಗಳನ್ನು ಮಾಡ್ಕೊಂಡು ಜೀವಿಸ್ತಾ ಇರೋನು, ನಿನ್ನ ತಲೆಯಲ್ಲಿ ಏನೋ ಬುದ್ಧಿ ಏನು ಏನು ಇಲ್ಲ ಅಂತ ಹೇಳೋರು ಅಂತ. ಆದರೆ ಗಿರೀಶನ ಸಾಮರ್ಥ್ಯದ ಬಗ್ಗೆ ಸ್ವಾಮಿ ವಿವೇಕಾನಂದರಿಗೆ ಎಷ್ಟು ನಂಬಿಕೆ ಇತ್ತು ಮತ್ತು ಅವನ ಸಾಮರ್ಥ್ಯನ ಹೇಗೆ ಗುರುತಿಸಿದ್ರು ಅಂತ. ಅದ್ಭುತವಾಗಿ ಕವನಗಳನ್ನು ಬರೀತಾನೆ, ಅದ್ಭುತವಾದ ನಾಟಕಗಳನ್ನು ಬರೀತಾನೆ ಅನ್ನೋದನ್ನು ನೋಡಿದ ಜೊತೆಗೆ ಅವನ ಜೊತೆ ಮಾತುಕತೆಯಲ್ಲಿ ಕೂಡ ಸ್ವಾಮೀಜಿ ಗಮನಿಸುತ್ತಾರೆ. ಬಂಗಾಳದಲ್ಲಿ ಸ್ವಾಮೀಜಿ ಉದ್ಬೋಧನ ಅಂತ ಹೇಳುವಂತಹ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡ್ತಾರೆ ಬಂಗಾಳಿ ಭಾಷೆ. ಆ ಪತ್ರಿಕೆಗೆ ಏನಾದ್ರು ಬರ್ಕೊಡ್ಬೇಕು ಅಂತ ಹೇಳಿ ಆ ಪತ್ರಿಕೆ ನಡೆಸೋದಕ್ಕೆ ಸ್ವಾಮಿ ತ್ರಿಗುಣಾತೀತ ಅಂತ ನೇಮಿಸಿರ್ತಾರೆ. ಸ್ವಾಮೀಜಿ ತ್ರಿಗುಣಾತೀತ ಅಂದ್ರೆ ಸ್ವಾಮೀಜಿಗೆ ಒಂದಷ್ಟು ಪುಸ್ತಕ ಪೆನ್ಸಿಲ್ ಎಲ್ಲ ಕೊಟ್ಟಿರ್ತಾರೆ.
ಒಂದನ್ನು ಖಚಿತವಾಗಿ ಹೇಳಬಲ್ಲೆ ನಾನು, ಶ್ರೀರಾಮಕೃಷ್ಣರು ನಿನ್ನ ನಿಂತ್ಕೊಂಡು ನಿನ್ನ ಮೂಲಕ ಈ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಅಷ್ಟೇ ಸಾಕಲ್ಲ. ಯಾಕೆಂದ್ರೆ ಸ್ವಾಮೀಜಿ ಹೇಳ್ತಾರೆ ಅಲ್ಲ, ನಾವೇನಾದ್ರು ಕೆಲವು ವಿಚಾರ ನಮ್ದೇ ಇಚ್ಛೆ ಇಟ್ಕೊಂಡು ಏನಾದ್ರು ಮಾಡ್ಕೊಂಡ್ಬಿಡ್ತೀವ ಅಂತ. ಆಮೇಲೆ ಸ್ವಾಮೀಜಿ ಹೇಳ್ತಾರೆ ಇಲ್ಲ ಇಲ್ಲ, ನನ್ನ ಜೀವನದಲ್ಲಿ ಯಾವಾಗ ಯಾವಾಗ ನನ್ನ ಕಷ್ಟ ಬಂತು, ಸಮಸ್ಯೆಗಳು ಬಂತು, ಯಾವಾಗ ಯಾವಾಗ ಕೊರತೆ ಈ ಅನುಭವ ಆಯಿತು, ಆಗೆಲ್ಲ ಶ್ರೀರಾಮಕೃಷ್ಣ ನನಗೆ ಕಾಣಿಸ್ಕೊಂಡು ನನಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ ಅಂತ ಸ್ವಾಮೀಜಿ ಹೇಳ್ತಾರೆ. ಸೊ ಮಾಡಿದಂಥ ಪ್ರತಿಯೊಂದು ಕಾರ್ಯವೂ ಕೂಡ ಭಗವದ್ ಇಚ್ಛೆಯೇ ಆಗಿತ್ತು, ಶ್ರೀರಾಮಕೃಷ್ಣರ ಇಚ್ಛೆಯೇ ಆಗಿತ್ತು ಅಂತ ಹೇಳಿ ಸ್ವಾಮೀಜಿ ಹಾಗೆಯೇ ಮಾತಾಡ್ತಾ ಅಮೆರಿಕದ ಎಷ್ಟೋ ವಿಚಾರಗಳನ್ನೆಲ್ಲ ಹೇಳ್ತಾ ಹೇಳ್ತಾ ತಮ್ಮ ವೈಯಕ್ತಿಕ ವಿಚಾರಗಳ ಬಗ್ಗೆ ಬಂದಾಗ ಗಿರೀಶ ಮಾತು ಬದಲಾಯಿಸ್ಬೇಕಂತೆ. ಆಮೇಲೆ ಅವನು ಹೇಳ್ತಾ ನಾನು ಯಾಕೆ ಮಾತು ಬದಲಾಯಿಸ್ತೇನೆ ಅಂದರೆ, ನರೇಂದ್ರ ಏನಾದರೂ ಅವನ ಆಧ್ಯಾತ್ಮಿಕ ಅನುಭವಗಳ ಬಗ್ಗೆ ಹೇಳ್ತಾ ಹೋದ ಅಂದರೆ ಅವನಿಗೆ ಸ್ವಸ್ವರೂಪ ಜ್ಞಾನ ಉಂಟಾಗ್ಬಿಡುತ್ತೆ. ಸ್ವಸ್ವರೂಪ ಜ್ಞಾನ ಬಂತು ಅಂತ ಹೇಳಿದ್ರೆ ಅವನು ಹೆಚ್ಚು ಕಾಲ ಜಗತ್ತಲ್ಲಿ ಇರೋದಿಲ್ಲ. ಹಾಗಾಗಿ ನಾನು ಅವನಿಗೆ ಆ ಬಗೆಯಲ್ಲಿ ಮಾತಾಡೋಕ್ಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ. ಯಾಕೆ ಶ್ರೀರಾಮಕೃಷ್ಣ ಹೇಳಿದ್ರಲ್ಲ, ನರೇಂದ್ರನಿಗೆ ತಾನು ಯಾರು ಅಂತ ಗೊತ್ತಾಗ್ಬಿಟ್ರೆ ಅವನು ದೇಹ ಬಿಟ್ಬಿಡ್ತಾನೆ ಅಂತ. ಸೊ ಗಿರೀಶ ಎಚ್ಚರ ವಹಿಸಿ ಅವನಿಗೆ ಮಾತಾಡೋದಕ್ಕೆ ಬಿಡ್ತಾ ಇರಲಿಲ್ಲ ಅಂತ. ಮತ್ತೆ ನಮ್ಮೆಲ್ರಿಗೂ ಗೊತ್ತಿರುವಂತ ಒಂದು ಮುಖ್ಯವಾದಂತಹ ಘಟನೆ ಯಾವುದು, ಒಂದಿನ ಸ್ವಾಮಿ ವಿವೇಕಾನಂದರು ಬಲರಾಮ ಬೋಸ್ ಮನೆಯಲ್ಲಿ ಋಗ್ವೇದದ ಪಾಠ ಮಾಡ್ತಾ ಇದ್ದಾರೆ ಶಿಷ್ಯರಿಗೆಲ್ಲ, ತ್ಯಾಗಿ ಶಿಷ್ಯರಿಗೆಲ್ಲ. ಗಿರೀಶ್ ಚಂದ್ರ ಘೋಷ ಬಂದ, ಆ ಪಾಠ ಎಲ್ಲ ಆದ್ಮೇಲೆ ಗಿರೀಶ ಸಮಯ ಕೂತಿದ್ದಾನೆ ನಮ್ಮ ಪಾಡಿಗೆ. ಸ್ವಾಮಿ ವಿವೇಕಾನಂದರು ಅವನ ಕಡೆ ತಿರುಗಿ ಹೇಳ್ತಾರೆ, ಜಿ ಸಿ ನಿಂಗಿದ್ರಲ್ಲೇನು ಆಸಕ್ತಿ ಇಲ್ಲ ಅಲ್ಲ, ನಿನ್ನ ಜೀವನ ಏನಾದರೂ ಕೃಷ್ಣ ವಿಷ್ಣು ಅನ್ಕೊಂಡೇ ಕಳೀತು, ನಾಟಕಗಳಲ್ಲಿ ಅವ್ರ ಬಗ್ಗೆ ಬರಿತಾ ಇದ್ದಾನೆ ಅಷ್ಟೇ ಕಳೆದೋಯ್ತಲ್ಲ ಅಂತ. ಆಗ ಗಿರೀಶ ಹೇಳ್ತಾನೆ, ಎಂತಾನೆ ಓದ್ಲಿ ಬಿಡಪ್ಪ ನಾನು, ನನಗೆ ಅದಕ್ಕೆ ಬೇಕಾಗಿರೋ ಸಮಯವೂ ಇಲ್ಲ, ಅಷ್ಟೆಲ್ಲ ಬುದ್ಧಿಯೂ ಇಲ್ಲ, ಇಷ್ಟೆಲ್ಲ ನನಗೆ ಅರ್ಥ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ ಅಂತ ಹೇಳಿಬಿಟ್ಟು ಒಂದು ಮಾತು ಹೇಳ್ತಾನು. ಆದರೆ ಈ ಜನ್ಮದಲ್ಲಿ ಶ್ರೀರಾಮಕೃಷ್ಣರ ಕೃಪೆಯಿಂದ ನಾನು ಮಾಯೆಯನ್ನು ದಾಟಿದ್ದೇನೆ, ನಿನ್ನ ವೇದ ವೇದಾಂತಕ್ಕೆಲ್ಲ ಒಂದು ಗುಡ್ ಬೈ ಅಂತ ಹೇಳ್ತಾನು. ಅಂದರೆ ನನಗೆ ಬೇಕಾಗಿರೋದು ಸಾಕು, ನನಗೆ ಅದೆಲ್ಲ ಬೇಕಾಗಿರೋದು ಏನಕ್ಕೆ, ಭವಸಾಗರ ದಾಟೋದಕ್ಕೆ, ಶ್ರೀರಾಮಕೃಷ್ಣ ಕೃಪೆಯಿಂದ ನಾನು ಅದು ಮಾಡ್ಕೊಂಡ್ಬಿಟ್ಟಿದ್ದೀನಿ ಸಾಕು. ಗಿರೀಶ್ ಚಂದ್ರ ಘೋಷ್ ಒಂದು ಕಡೆ ಹೇಳ್ತಾನು, ನನಗೆ ಯಾವ ಸಾಧನೆಯೂ ಅವಶ್ಯಕತೆ ಇಲ್ಲ, ಶ್ರೀರಾಮಕೃಷ್ಣರು ನನ್ನನ್ನು ಪುನೀತರನ್ನಾಗಿಸಿದ್ದಾರೆ, ನನ್ನನ್ನು ಉದ್ಧಾರ ಮಾಡಿದ್ದಾರೆ, ಕೊನೆಯಲ್ಲಿ ನನ್ನನ್ನು ಕರ್ಕೊಂಡು ಹೋಗ್ತಾರೆ, ದೃಢವಾದ ನಂಬಿಕೆ ನನಗಿದೆ, ಇನ್ಯಾವ ಸಾಧನೆ ಬೇಕು, ಕೃಪಾ ಮಾತ್ರದಿಂದ ಶ್ರೀರಾಮಕೃಷ್ಣರು ನನ್ನನ್ನು ಮೇಲೆತ್ತಿದ್ದಾರೆ ಸಾಕು, ನಾನು ಸಾಧನೆ ಮಾಡಿ ಏನೋ ಪಡ್ಕೊಳ್ತೀನಿ ಅದು ಸುಳ್ಳು, ಸಾಧನೆ ಮಾಡ್ತೀನಿ ಅನ್ನೋದು ಒಂದು ದೊಡ್ಡ ಅಹಂಕಾರ ಅಂತ. ಕೃಪಾ ಮಾತ್ರದಿಂದ ಶ್ರೀರಾಮಕೃಷ್ಣ ನನ್ನನ್ನು ಮೇಲೆತ್ತಿದ್ದಾರೆ. ಅವನ ವಿಚಾರದಲ್ಲಿ ಕಿಂಚಿತ್ತು ಡೌಟ್ ಇರಲಿಲ್ಲ, ಏನಾದ್ರು ಇಷ್ಟು ತಪ್ಪು ಮಾಡಿದ್ದೀನಿ ಹಿಂದೆ ಅದೆಲ್ಲ ಸರಿ ಹೋಯ್ತೋ ಇವೋ, ಇನ್ನು ಎಷ್ಟೆಷ್ಟು ಸಂಸ್ಕಾರ ಇದೆಯೋ, ಇನ್ನು ಎಷ್ಟೆಷ್ಟು ಪಾಪದ ಭಾರ ಇದೆಯೋ, ಇನ್ನು ಏನೇನು ಕಳ್ಕೋಬೇಕು ಏನೇ ಇಲ್ಲ. ಒಂದು ದಿನ ಶ್ರೀರಾಮಕೃಷ್ಣ ಅವನಿಗೆ ಹೇಳಿದ್ರು, ಹತ್ತಿಯ ರಾಶಿ ಎಷ್ಟೇ ದೊಡ್ಡದಾಗಿದ್ರು ಕೂಡ ಒಂದು ಕಿಡಿ ಸಾಕು, ಬೆಂಕಿಯ ಕಿಡಿ ಸಾಕು ಅದನ್ನು ಸುಟ್ಟಾಕಕ್ಕೆ, ದೃಢವಾಗಿ ನಮ್ದ. ಹೌದು, ನಾನು ಮಾಡಿರೋ ಒಂದು ತಪ್ಪು ಕೆಲಸಗಳ ಪಾಪ ಬಹಳ ದೊಡ್ಡ ರಾಶಿ ಇರ್ಬೋದು, ಅಂದರೆ ಒಮ್ಮೆ ಭಗವಂತನ ನಾಮ ಹೇಳಿದ್ರು ಕೂಡ ಸಾಕು ಅಂತ ಶ್ರೀರಾಮಕೃಷ್ಣ ಹೇಳಿದ್ದಾರೆ. ಸ್ವಲ್ಪ ಭಸ್ಮ ಆಗಿರಬೇಕು, ನಾಮದಲ್ಲಿ ಆ ಶಕ್ತಿ ಇರಬೇಕು, ಇದೆ ಶ್ರೀರಾಮಕೃಷ್ಣ ಹೇಳಿದ್ದಾರೆ, ಭಗವಂತನ ನಾಮದಲ್ಲಿ ಆ ಶಕ್ತಿ ಇದೆ ಹೇಳಿದ್ದಾರೆ, ದೃಢವಾದ ನಂಬಿಕೆ ಅವನು. ಹಾಗ ಅವನು ಹೇಳ್ತಾರೆ, ಇದೆಲ್ಲ ನನ್ನ ಬೆಳಪ್ಪು ವೇದ ವೇದ ಅಂತ. ಆದರೆ ನೀನು ಓದು, ಯಾಕೆಂದ್ರೆ ನಿನ್ನ ಮೂಲಕ ತುಂಬ ಜನಕ್ಕೆ ಇದೆಲ್ಲ ಪ್ರಚಾರ ಆಗಬೇಕು, ಗೊತ್ತಾಗಬೇಕಾಗಿದೆ, ಧಾರ್ಮಿಕ ವಿಚಾರದಲ್ಲಿ ನೀನು ಹೇಳ್ಕೊಡ್ಬೇಕು, ನೀನು ಓದಬೇಕು ಅಂತ ಹೇಳಿ ಆ ಋಗ್ವೇದ ದೊಡ್ಡ ಪುಸ್ತಕವನ್ನು ತೆಗೆದುಕೊಂಡು ತಲೆಗೆ ಇಟ್ಕೊಂಡು ನಮಿಸ್ತಾ ಅವನು ಹೇಳ್ತಾನಂತೆ, ವೇದರೂಪಿ ಶ್ರೀರಾಮಕೃಷ್ಣನಿಗೆ ಜಯವಾಗಲಿ ಅಂತ. ಆ ವೇದಗಳೇ ಭಗವಂತನೇ ವೇದಗಳ ರೂಪದಲ್ಲಿ ಇರೋದು. ಸೊ ಅಂತ ಶ್ರೀರಾಮಕೃಷ್ಣನೇ ಸಿಕ್ಕ ಮೇಲೆ ನನಗೆ ಇನ್ನೇನು ಬೇಕು ಅಂತ ಹೇಳಿ ಹಾಗೆ ಸ್ವಾಮೀಜಿ ಸುಮ್ಮನೆ ಆಲೋಚನೆ ಮಾಡ್ದಾಗ ಕೂತಿದ್ದೆ. ಗಿರೀಶ ಇಲ್ಲ ಅಂದರೆ ಏನು, ಒಂದು ಮಾತು ಹೇಳ್ತೀನಿ ನಾನು, ನೀನು ಬೇಕಾದಷ್ಟು ವೇದ ವೇದಾಂತರನ್ನು ಓದಿದೀಯ, ಆದರೆ ಎಲ್ಲಾದರೂ ಅದರಲ್ಲಿ ಜನರಿಗೆ ಇರುವಂಥ ಕಷ್ಟಗಳಿಗೆ ಪರಿಹಾರವನ್ನು ತಂದಿದ್ದೀಯ, ಜನ ಎಷ್ಟು ನೋವಿನಲ್ಲಿದ್ದಾರೆ, ಎಷ್ಟು ದುಃಖದಲ್ಲಿದ್ದಾರೆ, ಹೇಗೆ ಅಸತ್ಕೊಂಡಿದ್ದಾರೆ ಅಂತ ಹೇಳ್ತಾ ಅಲ್ಲಿಲ್ಲಿ ಅವನು ಸಮಾಜದಲ್ಲಿ ಕಂಡಂತಹ ದೃಶ್ಯಗಳ ಬಗ್ಗೆ ಹೇಳ್ತಾನೆ, ಅವರಿವರ ವಿಚಾರನ ಹೇಳ್ತಾನೆ. ಅಲ್ಲೊಬ್ಬ ವಿಧವೆ ಅವಳ ಜೊತೆಗಿದ್ದವರೆಲ್ಲ ಅವಳು ಮೋಸ ಮಾಡಿಬಿಟ್ಟು ಅವಳ ಹತ್ರ ಇದ್ದದನ್ನೆಲ್ಲ ಇಟ್ಕೊಂಡ್ಬಿಟ್ರು. ಇನ್ನೊಬ್ಬ ಹೆಣ್ಮಗಳು
ಅವಳಿಗೆ ಎಷ್ಟೊಂದು ತೊಂದರೆ ಕೊಟ್ಟರು ಜನ. ಇನ್ನೊಬ್ಳು ಯಾರು ಇದ್ಲು, ಅವಳು ಇಷ್ಟು ದಿನ ಮನೆಗೆ ಬಂದವ್ರಿಗೆಲ್ಲ ಊಟ ಹಾಕ್ತಾ ಇದ್ಲು, ಈಗ ನೋಡಿದ್ರೆ 3 ದಿನಗಳಿಂದ ಅವಳಿಗೆ ಊಟ ಇಲ್ಲ. ಹೀಗೆ ಅನೇಕ ಉದಾಹರಣೆಗಳನ್ನ ಹೇಳ್ತಾ ಗಿರೀಶ ಕೂಡ ಅಷ್ಟೇ ಭಾವಭರಿತನಾಗಿ ಹೇಳ್ತಾನೆ, ಎಲ್ಲಪ್ಪ ಇದೆ ನಿನ್ನ ವೇದ ವೇದಾಂತದಲ್ಲಿ, ಇವ್ರಿಗೆಲ್ಲ ಏನಾದ್ರು ಪರಿಹಾರ ಕೊಡೋದಕ್ಕೆ ಏನಿದೆ ಹೇಳು ಅಂತ ಗಿರೀಶ ಹೇಳ್ತಾ ಇದ್ದಾಗೆ ಸ್ವಾಮಿ ವಿವೇಕಾನಂದ ಕಣ್ಣುಗಳಲ್ಲಿ ಧಾರಾಕಾರದ ನೀರು ಸುರಿದಿತ್ತು. ಸುಮ್ಮನೆ ಎದ್ದೋಗ್ಬಿಟ್ಟಿರ್ತೇವೆ ಅವ್ರ ಮನೆಗೆ. ಆಗ ಗಿರೀಶ ಅಲ್ಲೇ ಇದ್ದ ಸ್ವಾಮಿ ವಿವೇಕಾನಂದ ಶಿಷ್ಯರು ಹೇಳ್ತಾನೆ, ನೋಡು ವಿವೇಕಾನಂದರನ್ನು ನಾನು ಗೌರವಿಸೋದು ಅವರ ಪಾಂಡಿತ್ಯವನ್ನು ಕಂಡು ಅಲ್ಲ, ಅವರ ಶಾಸ್ತ್ರಜ್ಞಾನವನ್ನು ಕಂಡು ಅಲ್ಲ, ಅವರ ಈ ಹೃದಯವನ್ನು ಕಂಡು. ಎಂಥ ಹೃದಯವೊಂದಕ್ಕೆ ನಮ್ಮ ಜನರ ಕಷ್ಟಗಳನ್ನು ಹೇಳಿದ ತಕ್ಷಣ ಅವ್ರಿಗೆ ತಡ್ಕೊಳ್ಳೋದಕ್ಕೆ ಸಾಧ್ಯ ಆಗಲಿಲ್ಲ, ಕಣ್ಣೀರು ಧಾರಾಕಾರವಾಗಿ ಸುದ್ದೋಯ್ತು. ಏನಾದರೂ ಮಾಡಬೇಕು ಅನ್ನೋ ತುಳಿತ ಹೃದಯದಲ್ಲಿದೆ, ಅದನ್ನು ಕಂಡು ನಾನು ಅವರನ್ನ ಗೌರವಿಸು ನೆನ್ಪಿಟ್ಕೋ. ನೀನು ಹೇಳು ನಿನಗೇನಾದರೂ ಅವ್ರ ಬಗ್ಗೆ ಈಗ ಅನ್ಸುತ್ತೆ, ನಿನಗೂ ಕೂಡ ಹಾಗೆ ಅನ್ಸುತ್ತೆ. ಆಮೇಲೆ ಸ್ವಾಮೀಜಿ ಸ್ವಲ್ಪ ತಾದ್ಮೇಲೆ ಬರ್ತಾರೆ. ಆಗ ಬಂದು ಗಿರೀಶನ್ ಹೇಳ್ತಾರೆ, ಜಿಸಿ 1,000 ಜನ್ಮಗಳನ್ನು ತೆಗೆದುಕೊಡಬಲ್ಲೆ ಜನರ ಕಷ್ಟಗಳನ್ನ ನೀಗಿಸೋದಕ್ಕೆ ಬೇಕಿದ್ರೆ. ಒಂದು ಜನ್ಮ ಅಂದ್ರೆ ಎಷ್ಟು ಕಷ್ಟಗಳು ಯೋಚನೆ ಮಾಡಿ ನೋಡಿ. ವಿವೇಕಾನಂದ ಹೇಳ್ತಾ ಇದ್ರೆ 1,000 ಬಾರಿ ಹುಟ್ಟಿ ಬರೋದಕ್ಕೆ ಸಿದ್ಧ ನಾನು ಜನರ ಕಷ್ಟವನ್ನು ನೀಗಿಸೋದಕ್ಕೆ. ನನ್ನ ಜೀವನದಲ್ಲಿ ಒಬ್ಬ ವ್ಯಕ್ತಿಯ ಕಷ್ಟವನ್ನು ನಾನು ನೀಗಿಸೋದಕ್ಕೆ ಏನು ಬೇಕಿದ್ರೂ ನಾನು ಮಾಡಬಲ್ಲೆ. ಸ್ವಂತ ಮುಕ್ತಿಯನ್ನು ಪಡ್ಕೊಂಡು ಏನು ತಾನೇ ಮಾಡಬೇಕಾಗಿದೆ, ನಾವೆಲ್ಲರನ್ನೂ ಈ ಮಾರ್ಗದಲ್ಲಿ ಜೊತೆಗೆ ಕರ್ಕೊಂಡು ಹೋಗ್ಬೇಕಾಗಿದೆ. ನನಗೆ ಯಾಕೆ ಹೀಗೆ ಅನ್ಸುತ್ತೆ ಹೇಳು ಜೀಸಿ ಅಂತ ಹೇಳ್ತಾರೆ ಸ್ವಾಮೀಜಿ. ಹಾಗೆ ಗಿರೀಶ ಹೇಳ್ತಾನೆ, ಶ್ರೀರಾಮಕೃಷ್ಣರು ತಮ್ಮಲ್ಲಿದ್ದಂಥ ಎಲ್ಲವನ್ನೂ ಸುರಿಯೋದಕ್ಕೆ ನೀನು ಸರಿಯಾದ ಪಾತ್ರೆ ಅಂತ ಸುಮ್ಮನೆ ಹೇಳಿಲ್ಲ, ನಿನ್ನಲ್ಲಿ ಆ ಪಾತ್ರತೆ ಇತ್ತು ಅಂತ ಶ್ರೀರಾಮಕೃಷ್ಣರು ನಂಬಿದ್ದು ಸುಮ್ಮನೆ ಅಲ್ಲ. ಅಂದರೆ ನಿನ್ನಲ್ಲಿ ಆ ಶಕ್ತಿ ಆ ಮಹಿಮೆ ಇದೆ ಅನ್ನೋದನ್ನ ಜೀಸಿ ಹೇಳ್ತಾನೆ ಶ್ರೀ ಸ್ವಾಮಿ ವಿವೇಕಾನಂದ. ಬೆಲೂರು ಮಠದಲ್ಲಿ ಒಂದಿನ ಶ್ರೀರಾಮಕೃಷ್ಣ ಜಯಂತ್ಯುತ್ಸವ ಗಿರೀಶ್ಚಂದ್ರ ಘೋಷರಿಗೆ ಬರ್ತಾನೆ. ಸ್ವಾಮಿ ವಿವೇಕಾನಂದ ಏನು ಪ್ರೇರಣೆ ಆಯಿತು ಗೊತ್ತಿಲ್ಲ, ಅವನ ಶರೀರಕ್ಕೆಲ್ಲ ಭಸ್ಮ ಹಚ್ಚಿ ಕೊರಳಿಗೆ ರುದ್ರಾಕ್ಷಿ ಮಾಲೆ ಹಾಕಿ ಒಂದು ಜಟೆಗಳಿದ್ದಂತಹ ಜಟೆ ವಿಗ್ಗಿರುತ್ತೆ ಅದನ್ನು ಹಾಕಿ ಒಂದು ಗಾಳಿ ಬಟ್ಟೆಯನ್ನು ಅವನಿಗೆ ಸುತ್ತಿ ಸ್ವಾಮಿ ವಿವೇಕಾನಂದ ನೋಡಿ ಆನಂದಿಸಿ ಎಲ್ಲರನ್ನೂ ಅವ್ರು ಕರೆದು ಹೇಳ್ತಾರಂತೆ, ಗಿರೀಶ ಶಿವನಂತೆಯೇ ಕಂಗೊಳಿಸ್ತಾ ಇದ್ದಂತೆ, ಎಲ್ಲರೂ ಕರೆದು ಹೇಳ್ತಾರಂತೆ ಬನ್ನಿ ನಾವೆಲ್ಲರೂ ಕೂಡ ಗಿರೀಶ್ ಏನು ಹೇಳ್ತಾನೋ ಅದನ್ನು ಕೇಳಿಸ್ಕೊಳ್ಳೋಣ, ಶ್ರೀರಾಮಕೃಷ್ಣ ಬಗ್ಗೆ ಅವನು ಹೇಳ್ತಾನೆ ಕೇಳಿಸ್ಕೊಳ್ಳೋಣ ಬನ್ನಿ ಎಲ್ಲರೂ ಕೂತ್ಕೊಳ್ಳಿ ಅಂತ ಹೇಳಿ ಕರೆದು ಕೂರಿಸ್ತಾರೆ. ಗಿರೀಶ ಭಾವಭರಿತನಾಗಿರ್ತಾನೆ, ಶ್ರೀರಾಮಕೃಷ್ಣನಂದ್ರೆ ಅವನಿಗೆ ಯಾವಾಗಲೂ ಭಾವ, ಅವನಿಗೆ ಯಾರು ಭೇಟಿಯಾದರೂ ಶ್ರೀರಾಮಕೃಷ್ಣನ ಬಗ್ಗೆ ಅದ್ಭುತವಾಗಿ ಮಾತನಾಡೋನು. ಶ್ರೀರಾಮಕೃಷ್ಣನ ಬಗ್ಗೆ ಅವನು ಹೇಳಿರುವಂಥ ವಿಚಾರಗಳು ಅದ್ಭುತವಾಗಿದೆ ನಿಜವಾಗಿ. ಶ್ರೀರಾಮಕೃಷ್ಣ ಮಹಿಮಾವಂತರೆ ಅದರಲ್ಲಿ ಎಣ್ಣೆ ತಪ್ಪಿಲ್ಲ, ಆದರೆ ಹೇಳಕ್ಕೂ ಒಂದು ರೀತಿ ಬೇಕಲ್ಲ ಗಿರೀಶನಿಗೆ ಬರ್ತಾ ಇತ್ತು. ಅಲ್ಲಿ ಒಂದು ಒಂದು ವಿಚಾರವನ್ನ ಅದ್ಭುತವಾಗಿ ಬಣ್ಣಿಸೋದಕ್ಕೆ ಎಲ್ರಿಗೂ ಸಾಧ್ಯ ಆಗ್ತಾ ಇರಲಿಲ್ಲ, ಅವನಲ್ಲ ಸಾಹಿತ್ಯ ಶಕ್ತಿ ತುಂಬಾ ಇತ್ತು. ಸೊ ಭಾಗ ತುಂಬಿದ ನಾನು ಎಲ್ಲರೂ ಕೂತಿದ್ದಾರೆ, ಕೊನೆಗೆ ಅವನು ಆಲೋಚನೆ ಮಾಡಿ ಸ್ವಲ್ಪ ತಾದ್ಮೇಲೆ ಹೇಳ್ತಾನೆ, ಶ್ರೀರಾಮಕೃಷ್ಣರ ಬಗ್ಗೆ ದಯಾಸಾಗರರಾದಂತಹ ಶ್ರೀರಾಮಕೃಷ್ಣರ ಬಗ್ಗೆ ಅಂತಾನೆ ಹೇಳಿ ಅವರ ಅನಂತ ಕೃಪೆಯನ್ನು ನಾನು ಅನುಭವಿಸ್ತಾ ಇದ್ದೇನೆ. ಹೇಗೆ ಕೃಪೆ ಮಾಡಿದ್ದರು ಅವರು, ನನ್ನಂತಹ ಒಬ್ಬ ಗೌಣ ವ್ಯಕ್ತಿಯನ್ನ ಸಾಮಾನ್ಯ ವ್ಯಕ್ತಿಯನ್ನ ಸರ್ವಸಂಗ ಪರಿತ್ಯಾಗ ಮಾಡಿರುವಂತಹ ನಿಮ್ಮಗಳ ಮಧ್ಯೆ ಕೂರಿಸಿದ್ದಾರಲ್ಲ ಶ್ರೀರಾಮಕೃಷ್ಣರು, ಅದೇ ಅವರ ಮಹಿಮೆಯನ್ನು ಸಾರಿ ಹೇಳ್ತಾ ಇದೆ. ಇದ್ರ ಹಲವಾರು ಅಂಶಗಳು ಕಾಣ್ಬೇಕು ನಾವು. ಎಷ್ಟೇ ಗಿರೀಶನಿಗೆ ಆತ್ಮವಿಶ್ವಾಸ ಜೋರಾಗಿದ್ರೂ ಕೂಡ ತನ್ನ ಹಿನ್ನೆಲೆ ಏನು ಗೊತ್ತಿದೆ. ಆ ಕಡೆ ಈ ಸನ್ಯಾಸಿ ಶಿಷ್ಯರೆಲ್ಲ ಲೌಕಿಕ ಜೀವನದ ಕಡೆಗೆ ಲೌಕಿಕ ಜೀವನದ ಕಾಲಿಟ್ಟವರಲ್ಲ, ಇಷ್ಟೇ ಅಲ್ಲ ಆ ಕಡೆ ಗಮನವನ್ನೇ ಹರಿಸಿಲ್ಲ.
ಹೆಚ್ಚು ಕಡಿಮೆ ಕೌಮಾರಿಯದಲ್ಲೇ ಶ್ರೀರಾಮಕೃಷ್ಣಕ್ಕೆ ಸಂಪರ್ಕಕ್ಕೆ ಬಂದು ಅಲ್ಲಿಂದಲೇ ಅವರೆಲ್ಲರೂ ಪವಿತ್ರ ಜೀವನವನ್ನು ನಡೆಸಿದವರು. ಆದರೆ ಇವತ್ತು ಅವರ ನಡುವೆ ವಿವೇಕಾನಂದ ಅವರಿಗೆ ಕಾವಿ ಬಟ್ಟೆಯನ್ನು ಧರಿಸಿ ಕೂರಿಸಿದ್ದಾರಲ್ಲ, 12 ಜನರಿಗೆ ಶ್ರೀರಾಮಕೃಷ್ಣರು ಕಾವಿ ಬಟ್ಟೆಯನ್ನು ಕೊಡ್ತಾರೆ ಕಾಶಿಪುರದಲ್ಲಿ, ಅದರಲ್ಲಿ ಒಬ್ಬ ಗಿರೀಶ ನೆನ್ಪಿಟ್ಕೋಬೇಕು. ಆದರೆ ಅವನು ಸನ್ಯಾಸ ತಗೋ ಅಂತ ಹೇಳಿಲ್ಲ ಅಂತೇಳಿ ಅವ್ನು ತಗೊಳೋದಿಲ್ಲ. ಶ್ರೀರಾಮಕೃಷ್ಣರು ಪೂರ್ತಿಯಾಗಿ ಮಣಿದಿದ್ದೀನಿ, ಹಾಗಾಗಿ ಅವ್ರು ಹೇಳಿದ್ದನ್ನು ಮಾತ್ರ ಮಾಡಬೇಕು. ವಕಾಲತ್ ಕೊಟ್ಬಿಟ್ಟಿದ್ದನ್ನ ಅವ್ರು ಏನಾದ್ರು ಹೇಳಿದ್ರೆ ಎಸ್, ಅವ್ರ ಇಚ್ಛೆ ಅಂದರೆ ಎಸ್, ಇಲ್ಲಾಂದ್ರೆ ತನ್ನ ಇಚ್ಛೆ ಅವ್ರು ಇಲ್ಲವೇ ಇಲ್ಲ. ಅವನ ಕೆಲವರು ಹೇಳ್ತಾರೆ ನೀನು ಸನ್ಯಾಸ ಯಾಕೆ ತಗೋಬಾರ್ದು ಅಂತ. ಆಮೇಲೆ ಶ್ರೀರಾಮಕೃಷ್ಣ ನಮ್ದನ್ನು ಹೇಳಿಲ್ವಲ್ಲ ಅಂತೇಳಿ ಸುಮ್ಮನೆ ಬಿಡ್ತಾನೆ. ಆದರೆ ಇವತ್ತು ನಿಮ್ಮೆಲ್ಲರ ನಡುವೆ ನನ್ನಂಥ ಕೂರಿಸಿದ್ದಾರಲ್ಲ, ಅವರ ಅನಂತ ಕೃಪೆಯಿಂದ ಏನು ತಾನೇ ಭಾವಿಸ್ತಾ ಇದ್ದಾನೆ ಅಂತ ಗಿರೀಶ ಉತ್ಕರಿಸ್ತಾನೆ. ಇದೇ ಸಂದರ್ಭದಲ್ಲಿ ಗಿರೀಶ ಇನ್ನೊಂದು ಕಡೆ ಬಹುಶಃ ಅದ್ಭುತ ಅನ್ನೋದು ಅನಿಸುತ್ತೆ, ಅದ್ಭುತ ಅಂತ ಹೇಳಿದ ಒಂದು ವಿಚಾರ ಹೇಳ್ತಾರೆ. ಒಂದಿನ ಗಿರೀಶ ಇದ್ದಂತೆ, ನಿಮಗೆಲ್ಲ ಶ್ರೀರಾಮಕೃಷ್ಣರು ಯೌವನದಲ್ಲಿ ಸಿಕ್ಕರು, ನನಗೆ ವಯಸ್ಸಾದಲ್ಲಿ ಸಿಕ್ಕರು, ನನಗೂ ನಿಮ್ಮ ಹಾಗೆ ಯೌವನದಲ್ಲಿ ಸಿಕ್ಕಿದ್ರೆ ಸನ್ಯಾಸ ಜೀವನ ಏನು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೆ ನಾನು ಅಂತ, ಸನ್ಯಾಸದ ಆದರ್ಶ ಏನು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೆ ನಾನು ಅಂತ ನೀವು ಉದ್ಧರಿಸಿರ್ತಾರೆ. ಒಂದು ಕಡೆ ಶ್ರೀರಾಮಕೃಷ್ಣ ಶಕ್ತಿಯಲ್ಲಿ ನಂಬಿಕೆ, ಇನ್ನೊಂದು ಕಡೆ ತನ್ನಲ್ಲಿರುವಂತಹ ಸತ್ಯದಲ್ಲೂ ಸತ್ಯದ ಪರಿಚಯವೂ ಅವನಿಗಿರುತ್ತೆ. ಶ್ರೀರಾಮಕೃಷ್ಣ ದೇಹತ್ಯಾಗ ಮಾಡಿದಾಗ ಗಿರೀಶ ಹೋಗಿರೋದಿಲ್ಲ, ಶ್ರೀರಾಮಕೃಷ್ಣನ ಆ ರೀತಿಯಲ್ಲಿ ನೋಡಬಾರ್ದು ಅಂತೇಳಿ ಬದುಕಿದ್ದ ಶ್ರೀರಾಮಕೃಷ್ಣ ನೋಡಿದ್ದೀನಿ ಅಷ್ಟೇ ಸಾಕು ನನಗೆ ಅಂತೇಳಿ ಹೋಗಿರೋದಿಲ್ಲ. ಈಗ ಸ್ವಾಮಿ ವಿವೇಕಾನಂದರು ದೇಹತ್ಯಾಗ ಮಾಡಿದ ಮೇಲೆ ಮಾರನೇ ದಿನ ಅಂತ್ಯ ಸಂಸ್ಕಾರ ಇರುತ್ತಲ್ಲ, ಅವತ್ತು ಹೋಗ್ತಾನೆ ಗಿರೀಶ್ ಹೋಗಿ ಗಂಗಾ ತೀರದಲ್ಲಿ ಕೂತ್ಕೊಂಡು ಅವನು ದುಃಖಿಸ್ತಾನಂತೆ. ಅವನ ಆತ್ಮೀಯ ಸ್ನೇಹಿತರಲ್ಲ, ಎಂಥ ಅದ್ಭುತ ಸ್ವಾಮೀಜಿಯನ್ನು ಕಳ್ಕೊಂಡ ಮೇಲೆ ಗಿರೀಶ ಹೇಳ್ತಾನಂತೆ, ನೀನಿನ್ನೂ ಇರಬೇಕಿತ್ತಪ್ಪ ಶ್ರೀರಾಮಕೃಷ್ಣ ಮಹಿಮೆಯನ್ನು ಹೇಳೋದಕ್ಕೆ. ಯಾವ ಮಹಿಮೆಯಿಂದ? ನನ್ನ ಜೀವನ ಬದಲಾಯ್ತಲ್ಲ, ಒಬ್ಬ ಪತಿತನನ್ನು ಒಬ್ಬ ಸಂತನನ್ನಾಗಿಸಿದ್ರಲ್ಲ, ಒಬ್ಬ ಸಾಮಾನ್ಯ ವ್ಯಕ್ತಿಯನ್ನ ಸಾಮಾನ್ಯ ಮಟ್ಟಕ್ಕೆ ಕರ್ಕೊಂಡು ಹೋದ್ರಲ್ಲ ಶ್ರೀರಾಮಕೃಷ್ಣ ಈ ಮಹಿಮೆಯನ್ನ ನೀನು ಜಗತ್ನಲ್ಲಿ ಕೊಂಡಾಡಬೇಕಕ್ಕೆ ನೀನು ಬದುಕಬೇಕಿತ್ತು, ಹೊರಟೋಗ್ಬಿಟ್ಟಿಯಲ್ಲ ಅದನ್ನೆಲ್ಲ ನೀನು ಇನ್ನೂ ಹೇಳೋ ಮೊದಲೋ, ಅದು ನನ್ನ ಕನಸಾಗಿತ್ತು, ನನ್ನ ಆಸೆ ಆಗಿತ್ತು, ನೀನು ಅದನ್ನು ಮಾಡಬೇಕು ಅಂತ ಬಿಟ್ಟುಬಿಟ್ಟೋದಿಯಲ್ಲ ನೀನು. ನಾನಾದರೂ ವಯಸ್ಸಾದವನು, ಆದರೂ ಕೂಡ ಇವತ್ತು ಈ ದೃಶ್ಯವನ್ನು ಕಂಡು ಬದುಕಬೇಕಾಗಿದೆ. ಶ್ರೀರಾಮಕೃಷ್ಣರ ಮಗ ನೀನು, ಶ್ರೀರಾಮಕೃಷ್ಣರ ಪ್ರಿಯ ಪುತ್ರ ನೀನು. ಇವತ್ತು ಶ್ರೀರಾಮಕೃಷ್ಣ ಹತ್ರ ನೀನು ಹೋಗಿದೀಯ, ಆದರೆ ನಮ್ಮನ್ನೆಲ್ಲ ಈ ದುಃಖದ ಸ್ಥಿತಿಯಲ್ಲಿ ಬಿಟ್ಟು ಬಹಳ ಬೇಗ ಹೊರಟುಬಿಟ್ಟೆ ನೀನು. ನಾವೆಲ್ಲ ಎಷ್ಟು ದೌರ್ಭಾಗ್ಯವಂತರು ನೀನು ಕಳ್ಕೊಂಡ್ಬಿಟ್ಟಿನ್ನೂ ಇದ್ದೀವಲ್ಲ ಅಂಥೇಳಿ ದುಃಖಿಸ್ತಾ ಗಂಗಾ ತೀರದಲ್ಲಿ ಕುಳಿತಿರ್ತಾನಂತೆ. ಅಂದರೆ ಒಂದು ಅರ್ಥ ಮಾಡ್ಕೋಬೇಕು ನಾವು, ಮಹಿಮೆ ಪರಸ್ಪರ ಅರ್ಥ ಆಗಬೇಕಾದ್ರೆ ಎರಡು ಕಡೆ ಸತ್ವ ಇರಬೇಕಾಗುತ್ತೆ ಅಂತ. ಮತ್ತು ಯಾವುದೇ ಸಂಬಂಧವನ್ನು ಆಧ್ಯಾತ್ಮಿಕವಾದ ಮಟ್ಟಕ್ಕೆ ಎತ್ಕೊಂಡು ಹೋಗೋದಕ್ಕೆ ಸಾಧ್ಯ ಇದೆ ಆ ಮಟ್ಟದಲ್ಲೇ ಉಳಿಸ್ಕೋಬೇಕು. ನಮ್ಮ ಲೌಕಿಕ ಸಂಬಂಧಗಳನ್ನು ಆಧ್ಯಾತ್ಮಿಕ ಸಂಬಂಧಗಳನ್ನಾಗಿ ಮಾರ್ಪಾಟು ಮಾಡಿಕೊಂಡಾಗ ಎಲ್ಲವೂ ನಮ್ಮನ್ನು ಗುರಿಯ ಕಡೆಗೆ ಕೊಂಡೊಯ್ಯುವಂತಹ ದಾರಿಯಾಗುತ್ತೆ. ಮತ್ತು ಆತ್ಮೀಯತೆ ಅನ್ನೋದು ಹೊರಗಡೆ ಇರುವಂಥ ಎಲ್ಲ ಭೇದಗಳನ್ನು ದಾಟಿ ಇರೋದಕ್ಕೆ ಸಾಧ್ಯ ಇದೆ. ವಯಸ್ಸಿನಲ್ಲಿ ಅಂತರ, ಇವನು ಗೃಹಸ್ಥ, ಅವನು ಸನ್ಯಾಸಿ, ಅವನು ಪರಮಪರಿಶುದ್ಧ ಜೀವನ ನಡೆಸಿದವನು, ಇವನು ಮಾಡಬಾರದ್ದನ್ನೆಲ್ಲ ಮಾಡಿದವನು. ಈ ಎಲ್ಲ ದೃಷ್ಟಿಗಳಿಂದ ನೋಡಿದಾಗ ಎಷ್ಟೇ ವ್ಯತ್ಯಾಸ ಇದ್ರು ಕೂಡ ಅವರಲ್ಲಿ ಇದ್ದಂಥ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಅದು ನಿಜವಾಗಿ ಅದ್ಭುತವಾದಂತ. ತುಂಬ ಜನ ಅದನ್ನು ನೋಡಿ ಹೇಳ್ತಾರೆ ಅವರ ಸ್ನೇಹದ ಕುರಿತಾಗಿ, ಮಾತಿಲ್ಲದೆ ಅವ್ರ ಇರುವರ ನಡುವೆ ಎಷ್ಟೋ ಭಾವ ವಿನಿಮಯ ನಡೆದೋಗ್ಬಿಡ್ತಾ ಇತ್ತು. ತಮಾಷೆಗಳನ್ನು ಮಾಡೋರು, ಇನ್ನೊಬ್ಬರನ್ನು ಆಡ್ಕೊಳ್ಳೋರು. ಕೆಲವೊಮ್ಮೆ ಒಂದೊಂದು ತಮಾಷೆ ಘಟನೆಯನ್ನು ಹೇಳಿ ನಾನು ಮುಗಿಸ್ತೀನಿ.
ಒಬ್ಬ ಜಡ್ಜ್ ಯಾರೋ ಗಿರೀಶನನ್ನು ನೋಡಕ್ ಬಂದಿರ್ತಾನೆ. ಅಲ್ಲಿ ಇನ್ನೊಬ್ಬ ಅಮೃತಲಾಲ್ ಅಂತ ಇನ್ನೊಬ್ಬ ವ್ಯಕ್ತಿ ಕೂಡ ಇರ್ತಾನೆ. ಅವನು ಬಂದು ಅವನು ಬುದ್ಧದೇವ ನಾಟಕ ನೋಡಿ ಅಂತ ಅನ್ಸುತ್ತೆ, ಬುದ್ಧದೇವ ಚರಿತ ಅಂತ ಹೇಳಿ. ಆ ಜಡ್ಜ್ ಕೇಳ್ತಾನೆ, ಅದ್ ಸರಿ ನನ್ಗೆ ಹೇಳಿ ಬುದ್ಧ ಒಬ್ಬ ನಾಸ್ತಿಕನೇನು ಅದು ಕೇಳಿದ್ದೀನಿ ನಾನು ಅಂತ ಸ್ವಲ್ಪ ಏನ್ ಹೇಳ್ತೀವಿ ಧೋರಣೆಯಿಂದ ಕೇಳ್ದ, ಆಟಿಟ್ಯೂಡ್ ಅಂತ ಹೇಳ್ತಾರೆ ಆ ಥರ ಧೋರಣೆಯಿಂದ ಕೇಳ್ದ. ಅದಕ್ಕೆ ಗಿರೀಶ್ ಹೇಳ್ತಾನೆ, ಅದೆಲ್ಲ ನನಗೆ ಗೊತ್ತಿಲ್ಲ, ನಾನೇನೋ ನಾಟಕ ಬರ್ತಿದ್ದೀನಿ ಅಷ್ಟೇ. ಅವನು ಕೇಳಿ ಅವನ್ನೆಲ್ಲ ತಿಳ್ಕೊಂಡಿದ್ದಾನೆ ನರೇಂದ್ರ, ನರೇಂದ್ರ ಪೇಪರ್ ಓದ್ಕೊ ಅನ್ಕೋತಿದ್ದಾನೆ. ಆ ವ್ಯಕ್ತಿ ಕೇಳ್ತಾನೆ, ಏನಪ್ಪ ನೀನೇನು ಹೇಳ್ತೀಯ ಬುದ್ಧ ನಾಸ್ತಿಕನೇನು? ನರೇಂದ್ರ ಅವನು ನೋಡ್ಬಿಟ್ಟು, ನನಗೂ ಅದೆಲ್ಲ ಗೊತ್ತಿಲ್ಲ, ಅವ್ರಿಗೆ ಕೇಳಿ ಇನ್ನೊಬ್ಬ ಅಮೃತಲಾಲ್ ಅಂತಿದ್ದ ಅಂತ ಹೇಳಿದ್ರು. ಅವನು ಕೇಳ ಅವನು ಬುದ್ಧನ ಪಾತ್ರ ಹಾಕ್ದವನು, ಇವನು ಬುದ್ಧನ ಪಾತ್ರ ಹಾಕ್ದವನು ಅವನು ಗೊತ್ತಿರ್ಬೇಕು. ಅವನು ಕೇಳಿ ಅವನು ಪಾಪ ಮತ್ತೊಂದು ಅವನು ಕೇಳಿ ಅವನು ನಿಜವಾಗಿ ನಾನು ಅನಕ್ಷರಸ್ಥ ಓದು ಬರೋ ಕೂಡ ಅಷ್ಟೇನೂ ಇಲ್ಲ, ಅದನ್ನ ಕಾಲದಲ್ಲಿ ನಾಟಕಗಳನ್ನು ಮಾಡೋದು ದೊಡ್ಡ ದೊಡ್ಡ ಇಲ್ಲ, ಅದ್ರ ಓದು ಬರೋ ನೋಡಬೇಕು ಅಂತೇನಿಲ್ಲ, ವಿದ್ಯಾವಂತ ಏನಲ್ಲ ನಾನು, ಸೊ ಅದೆಲ್ಲ ಏನು ಗೊತ್ತಿಲ್ಲ ಹಂಗೆ ಕೇಳ್ಕೊಂಡು. ಅವನು ಮತ್ತೆ ನರೇಂದ್ರ ಹತ್ರ ಬಂದು ಕೇಳ್ತಾನೆ. ಆಗ ನರೇಂದ್ರ ಅಷ್ಟೇ ಅವನೇನು ಪೇಪರ್ ಓದ್ತಾನೆ ಆ ಕಡೆ ಕೂಡ ನೋಡಲಿಲ್ಲ. ನರೇಂದ್ರ ಹೇಳ್ತಾನೆ, ಹೌದು ಬುದ್ಧ ನಾಸ್ತಿಕನೇ ಅಂತ ಹೇಳಿ ಗಮನ ಇಲ್ಲದೆ ಉತ್ತರ ಕೊಡ್ತಾನೆ. ಆಮೇಲೆ ಅವನು ಕೋಪ ಮಾಡ್ಕೊಂಡು ಯಾರು ಸರಿಯಾಗಿ ಉತ್ತರ ಕೊಡ್ತಾ ಇಲ್ಲ ಅಂತ ಹೇಳಿ ಹೋಗ್ಬಿಡ್ತಾನೆ ಇಲ್ಲಿಂದ. ಆಮೇಲೆ ಗಿರೀಶ ಮತ್ತು ನರೇಂದ್ರ ಚೆನ್ನಾಗಿ ನಕ್ಕರಂತೆ. ಗಿರೀಶನ ಉದ್ದೇಶನೂ ಅದೇ ಆಗಿತ್ತಂತೆ, ಅವನ ಅಹಂಕಾರನ ಸ್ವಲ್ಪ ಮುರಿಬೇಕು ಅಂತ. ಅದಕ್ಕೆ ನರೇಂದ್ರನ ಹತ್ರ ಕಳಿಸ್ತಾನೆ ಅಂತೇಳಿ. ಹಾಗೆ ಎಷ್ಟೋ ಸಂದರ್ಭಗಳಲ್ಲಿ ಒಳ್ಳೆಯವ್ರನ್ನ ಕಂಡಾಗ, ಹೌದು ಮುಂದೆ ನಾವು ಅಮೇರಿಕದಲ್ಲಿ ನೋಡ್ತೀವಲ್ಲ ಸ್ವಾಮಿ ವಿವೇಕಾನಂದ, ಪ್ರಾಮಾಣಿಕ ವ್ಯಕ್ತಿಗಳ ಪ್ರಶ್ನೆಗಳನ್ನು ಕೇಳಿದಾಗ ವಿವರಿಸಿ ವಿವರಿಸಿ ಉತ್ತರ ಕೊಡು. ಉಪನ್ಯಾಸದ ಸಮಯವೂ ಆಗಿ ಪ್ರಶ್ನೋತ್ತರದ ಸಮಯವೂ ಕಳೆದು ಸಮಯ ತಡ ಆಗ್ತಾರೂ ಪರವಾಗಿಲ್ಲ, ಪ್ರಾಮಾಣಿಕ ವ್ಯಕ್ತಿಗಳ ಪ್ರಶ್ನೆ ಕೇಳಿದ್ರೆ ಸ್ವಾಮೀಜಿ ವಿವರಿಸಿ ಹೇಳ್ತಾರೆ. ಇನ್ಫ್ಯಾಕ್ಟ್ ಕೇಳಿ ವಿಷಯವನ್ನು ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕು, ನಾನು ಅದಕ್ಕೆ ಬಂದಿರೋರು ನಿಮ್ಗೆ ಅರ್ಥ ಆಗೋ ತನಕ ನಾನು ಬಿಡುವವನಲ್ಲ ಪ್ರಶ್ನೆಗಳನ್ನು ಕೇಳಿ ಅಂತ ಹೇಳೋರು. ಅದೇ ಕುಹಕ ದೃಷ್ಟಿಯಿಂದ ಯಾರಾದ್ರು ಪ್ರಶ್ನೆಗಳನ್ನು ಕೇಳಿದ್ರೆ ಸ್ವಾಮೀಜಿ ಅಷ್ಟೇ ಕುಹಕವಾದ ಉತ್ತರಗಳನ್ನೇ ಕೊಡೋರು ಅಂತಲೇ ಅಥವಾ ತೀಕ್ಷ್ಣವಾದ ಉತ್ತರಗಳನ್ನೇ ಕೊಡೋರು ಅದನ್ನ ನಾವು ನೋಡ್ತೀವಿ ಜೀವನದಲ್ಲಿ. ಸ್ವಾಮೀಜಿ ನಿಮ್ಮ ದೇಶದಲ್ಲಿ ಹುಟ್ಟಿದ ಮಕ್ಕಳನ್ನೆಲ್ಲ ನದಿಗೆ ಎಸಿತಾರಂತೆ, ಹೌದಾ? ಹೌದು, ನನ್ನ ತಾಯಿ ಕೂಡ ನನ್ನನ್ನು ಎಸೆದಿದ್ರು, ಆದರೆ ನಾನು ಸ್ವಲ್ಪ ತುಂಬ ದಪ್ಪಕ್ಕಿದ್ದೆ, ಹಾಗಾಗಿ ಅದನ್ನು ನನ್ನ ತಿನ್ನೋದಕ್ಕಾಗಲಿಲ್ಲ ಅಂತ ಹೇಳ್ತಾರೆ ಸ್ವಾಮೀಜಿ. ಇನ್ನೊಂದು ಸರ್ತಿ ನಾನು ತಪ್ಪಿಸ್ಕೊಂಬಂದ್ಬಿಟ್ಟೆ ಅಂತ ಹೀಗೆ. ನಿಮ್ಮ ದೇಶದಲ್ಲಿ ಹೆಣ್ಣು ಮಕ್ಕಳನ್ನೆಲ್ಲ ನದಿಗೆ ಎಸಿತಾರಂತೆ, ಹೌದಾ ಅಂತ ಸ್ವಾಮಿ ವಿವೇಕಾನಂದ ಯಾರು ಕೇಳ್ತಾರೆ. ಈ ಥರ ಎಲ್ಲ ಅಪಪ್ರಚಾರ ಆಗಿರುತ್ತೆ ಕ್ರಿಶ್ಚಿಯನ್ ಮಿಷನರಿಗಳ ಕಡೆಯಿಂದ ಅಮೆರಿಕದಲ್ಲಿ. ಈಗೆಲ್ಲ ಅಪಪ್ರಚಾರ ಮಾಡಿ ಮಾಡಿ ದುಡ್ಡನ್ನು ತೆಗೆದುಕೊಂಡು ಬಂದು ಇಲ್ಲಿ ಇವರು ಮತ ಪ್ರಚಾರದ ಕೆಲಸ ಮಾಡ್ತಾ ಇದ್ದಿದ್ದು. ಸೊ ಯಾರೋ ಕೇಳಿದ್ರು, ಆ ಸ್ವಾಮಿ ವಿವೇಕಾನಂದರು ನಿರ್ಲಿಪ್ತರಾಗಿ ಹೇಳ್ತಾರೆ, ಹೌದು ಹೌದು, ಈಗೆಲ್ಲ ನಮ್ಮ ದೇಶದಲ್ಲಿ ಮಕ್ಕಳು ಜನ್ಮ ಕೊಡ್ತಾ ಇರೋದು ಪುರುಷರೇ, ಯಾಕೆ ಹೆಣ್ಮಕ್ಳಿಗೆಲ್ಲ ನೀರಿಗೆ ಸಿಗ್ಬೇಕು ಮೊಸಳೆಗೆ ಜನ್ಮ ಕೊಡೋದು ಪುರುಷರೇ ಬಿಡಬೇಕು ಅಂತ ಹೇಳಿ ಮನಸ್ಸನ್ನು ನೋಡಿ. ಸೊ ವಿವೇಕಾನಂದರನ್ನ ಶ್ರೀರಾಮಕೃಷ್ಣರನ್ನ ಕಂಡಂತ ವ್ಯಕ್ತಿ, ಆಮೇಲೆ ಅವ್ರು ಸನ್ಯಾಸಿಗಳಾದ ಮೇಲೆ ಕಂಡವರು ಒಂದು ಬಗೆಯಾದ್ರೆ ಅವನು ಅವನ ಬೆಳವಣಿಗೆಯನ್ನ ಕಂಡವನು ಗಿರೀಶ ಅಲ್ವಾ, ಯುವಕನಾಗಿದ್ದಾಗಿಂದ ಅವನನ್ನ ಕಂಡವನು ಗಿರೀಶ. ಹೀಗೆ ಅದ್ಭುತವಾಗಿ ವಿಚಾರಗಳನ್ನು ಗಿರೀಶ್ ತಿಳಿಸ್ತಾನೆ. ವಿಚಾರ ಓಂ ಶಾಂತಿ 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 ಹರಿಯೋ.